We have also discussed how e-learning platform would be helpful to nurture the learning patterns of learners, isn't it? And how learning takes place in the present generation, that we have discussed in detail. And we have also discussed how best e-learning theory can be developed with due importance to the different models, wherein we can give preference to the learning modes as well by using the internet options, as we can say, or the semantic web, how best that can be used in the form of a learning theory usage in the online learning or e-learning platforms. So these are the basic things we have discussed in the e-learning. In continuation with that learning process, a new emergence of concept came, not just recently, of course, about a decade back. We called it as m-learning. So after a lot of work has been done and a lot of initiatives have been taken place in the electronic form of learning, which naturally led to the mobile learning, or else we can say it is in the short form m-learning, isn't it? And naturally, people think that m-learning is nothing but just the use of mobile technology in the education process. It may be for teaching, it may be for the learning process, it may be for the evaluation, it may be for the assessment, it may be for the guidance, counseling, diagnostic activities. So a lot of activities we do in education. And naturally, if we use a mobile technology in all those aspects with the help of mobile device, if we just consider it in a very narrow sense, that's called the mobile learning. And in a simple way, we can also say that it is learning on the move. Learning on the move means while moving, if we learn something, if learning is possible, even though when we are in a moving stage or a moving pattern, and that learning is called mobile learning. And naturally, when we say that if one learns on the move, is nothing but learning at any time, because the stipulated time is not required, stipulated place is not required, as we expect in the conventional classrooms, that a student has to come to the classroom, a teacher has to come to the classroom, and both the teacher and student engage in the learning process or the teaching process, and then the learning takes place. It's not like that. In the mobile learning pattern, if anybody is on the move, it is also possible for oneself to learn. Not only that, even at any time, at any given time, if one wants to learn, one wishes to learn something, means definitely that individual would be given opportunity to learn. So naturally, it is time insensitive as well as the place insensitive. That's what we have discussed in the e-learning platform or e-learning. So electronic learning alli iddage samaya mattu sthalada mahatva asti irala yaru yavaga bekadru elli bekadru yava samayadalli bekadru kaliyodakke avakashavagitto ade reetiyagi illi e-learning platform na mundina bhagavagi naavu mobile learning anta nodtivi illi ನಾವು ಆನ್ ದ ಮೂವ್ ಇದ್ದಾಗಲೂ ಕೂಡ ಕಲಿಯೋದಕ್ಕೆ ಸಾಧ್ಯತೆ ಇದೆ. ನಾವು ಮೂಮೆಂಟ್ ಅಲ್ಲಿ ಇದ್ದಾಗಲೂ ಕೂಡ ನಮಗೆ ಕಲಿಯೋದಕ್ಕೆ ಸಾಧ್ಯವಾಗಿರುವಂತಹ ಒಂದು ಕಲಿಕಾ ವ್ಯವಸ್ಥೆ ಇದೆಯಲ್ಲ, ಅದನ್ನ ನಾವು ಮೊಬೈಲ್ ಲರ್ನಿಂಗ್ ಅಂತ ಹೇಳ್ತೀವಿ. ದೆನ್ the main two important words which are very much associated with the mobile technology, the one is portableness. So that the portableness means it is very easy to carry that device with you, which means naturally we can call a mobile device. So idu portable agide yake antandre idu na elli bekadru neevu easy agi carry madodakke sadhyate ide. Adu tabs galagirbodu, mobile galagirbodu. ಸೊ ಆ ತರದ ಒಂದು ಡಿವೈಸಸ್ ಗಳನ್ನ ನೀವು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡೋದಕ್ಕೆ ಸಾಧ್ಯತೆ ಇರುತ್ತೆ. ಅದಕ್ಕೆ ಅದು ಪೋರ್ಟೇಬಲ್ ಆಗಿರುವಂತದ್ದು ಅನ್ನೋದು ಒಂದು ವರ್ಡ್ ಇದಕ್ಕೆ ಅಸೋಸಿಯೇಟ್ ಆಗಿದೆ. ಎರಡನೇ ವರ್ಡ್ ವೈರ್ಲೆಸ್ ಅಂತ ಹೇಳುವಂಥದ್ದು, ಬಿಕಾಸ್ ವೈರ್ಸ್ ಆರ್ ನಾಟ್ ಕನೆಕ್ಟೆಡ್ ವಿತ್ ದೀಸ್ ಡಿವೈಸಸ್, ಹೆನ್ಸ್ ಯು ಕ್ಯಾನ್ ಮೂವ್ ಫ್ರಮ್ ಒನ್ ಪ್ಲೇಸ್ ಟು ಅದರ್ ಪ್ಲೇಸ್
and learning should not hamper with the movement, as we can say. So hagagi ನೀವು ಮೂವ್ ಆಗ್ತಾ ಇದ್ದೀರಿ ಅನ್ನೋ ಕಾರಣಕ್ಕೆ ನಿಮಗೆ ಕಲಿಕೆಯಲ್ಲಿ ಅಡೆತಡೆಗಳು ಉಂಟಾಗಬಾರದು ಅನ್ನುವಂತಹ ಒಂದು ತಂತ್ರಜ್ಞಾನ ಇದೆಯಲ್ಲ ಅಲ್ಲಿ ಈ ಎರಡು ಮುಖ್ಯ ಪದಗಳು ನಮಗೆ ಮಹತ್ವವಾಗಿ ಕಾಣ್ತವೆ ಒಂದು ಪೋರ್ಟೇಬಲ್ನೆಸ್ ಇನ್ನೊಂದು ವೈರ್ಲೆಸ್ ಸೊ ವೈರ್ಲೆಸ್ ಕೂಡ ಆಗಿವೆ ಮತ್ತು ಪೋರ್ಟೇಬಲ್ ಆಗಿವೆ ಹಾಗಾಗಿ ನೀವು ಕನೆಕ್ಟಿವಿಟಿ ನಿಮ್ ಜೊತೆ ಇರುತ್ತೆ ಜೊತೆಗೆ ಅವನ್ನ ನೀವು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡೋದಕ್ಕೆ ಸಾಧ್ಯತೆ ಇದೆ ಹಾಗಿದ್ದಾಗ ಲರ್ನಿಂಗ್ ಆನ್ ದ ಮೂವ್ ಅಂತ ನಾವೇನ್ ಹೇಳ್ತಾ ಇದ್ದೀವಿ ಅದು ನಮಗೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು ಜೊತೆಗೆ If you just think of this mobile education, mobile education is nothing but the M education, or else you can say mobile technology in education. All these terms are synonymously used in one or other way in the education setup. And it can be defined in a very particular manner that any service or a facility that supplies a learner with information. It's not just the information, even the educational content through mobile phones, that aids in acquisition of knowledge, skills, and culture, regardless of location and time. So, any education system which is providing a service or a facility for the learners to get the information, to get the educational content with a particular device, not just the mobile phone, with a particular device, and that information will help through the device in acquisition of the knowledge, it may be the skills, it may be the any kind of a culture also in regardless of any location and time. So yavude samaya mattu sthala avakashada adachane illade yavudo ondu device, electronic device mukantara naavu content anna needuvantaha vidhana idiyalla athwa content anna padkolluvantadu vishaya artha madkolluvantadu kaushalagalanna kaliyuvantaha vidhana idiyalla ಅದನ್ನ ನಾವು ಯಂ ಲರ್ನಿಂಗ್ ಅಥವಾ ಯಂ ಎಜುಕೇಶನ್ ಅಂತ ನಾವು ಕರಿಬಹುದು ಅಂಡ್ ಆಸ್ ಐ ಟೋಲ್ಡ್ ಇಟ್ ಈಸ್ ನಾಟ್ ಜಸ್ಟ್ ದ ಮೊಬೈಲ್ ಫೋನ್ ನೌ ಇಟ್ ವಿಲ್ ಬಿ ಎಕ್ಸ್ಟೆಂಡೆಡ್ ಟು ದ ಡೆಸ್ಕ್ ಟಾಪ್ಸ್ ಆಲ್ಸೋ ಫ್ಯೂ ಮೋರ್ ಡಿವೈಸಸ್ ಆರ್ ಆಲ್ಸೋ ಬೀಯಿಂಗ್ ಇನ್ಕ್ಲೂಡೆಡ್ ಇನ್ ದ ಆನ್ಲೈನ್ ಲರ್ನಿಂಗ್ ಎನ್ವಿರಾನ್ಮೆಂಟ್ ಸೊ ದಟ್ ದಟ್ ಮೊಬೈಲ್ನೆಸ್ ಕ್ಯಾನ್ ಬಿ ಎಕ್ಸ್ಪೆಕ್ಟೆಡ್ ಅಂಡ್ ವಿಲ್ ಬೇಕ್ ದ ಎಜುಕೇಶನ್ ಎಟ್ ಎನಿ ಟೈಮ್ ಅಂಡ್ ಎಟ್ ಎನಿವೇರ್ ಸೊ ನಾವೆಲ್ಲಿದ್ದೀವೋ ಯಾವ ಒಂದು ಮೋಡ್ ಅಲ್ಲಿ ಇದೀವೋ ಯಾವ ಸ್ಥಳದಲ್ಲಿ ಇದೆಯೋ ಯಾವ ಪ್ಲೇಸ್ ಅಲ್ಲಿ ಇದೆಯೋ ಯಾವ ಸಮಯಕ್ಕೆ ಬೇಕಾದ್ರೂ ಕಲಿಯೋದಕ್ಕೆ ಅವಕಾಶ ಮಾಡಿಕೊಡುವಂತಹ ಬರೀ ಮೊಬೈಲ್ ಅಷ್ಟೇ ಅಲ್ಲ ಬೇರೆ ಎಲ್ಲ ಡಿವೈಸಸ್ಗಳ ಸಾಧನಗಳ ಬಳಕೆಯಿಂದ ನಾವು ಕಲಿಕೆ ಏನಾದರೂ ಕಲಿಕೆಯಲ್ಲಿ ಪಾಲ್ಗೊಂಡ್ರೆ ಅಥವಾ ಕಲಿಕೆನ ಉಂಟು ಮಾಡಿದ್ರೆ ಅಂತಹ ಕಲಿಕೆಯನ್ನ ಯಂ ಕಲಿಕೆ ಅಥವಾ ಮೊಬೈಲ್ ಕಲಿಕೆ ಅಂತ ನಾವು ಹೇಳ್ತೀವಿ ಅಂಡ್ ಆಸ್ ಯೂಶುವಲ್ ದ ಇ-ಲರ್ನಿಂಗ್ As we have seen a lot of opportunities e-learning provides. In a similar way, the M education will also provide opportunities for educators as well as the students. If you just see in the initial stage, educators, they can deliver educational materials very efficiently to all kinds of learners. That's a big a challenge we face in the teaching process, that our material should be designed and material should be made available to all the learners, irrespective of their learning lacunas, irrespective of their learning styles, irrespective of their learning abilities. We should make available all the learning materials to the learners. So this is the conventional classroom, or else you can consider the general teaching process. We define and we consider most about that. In a similar manner, M education will also provide opportunities for the educators to deliver educational materials efficiently. You can prepare your materials and you can send them in the form of text, in the form of images, in the form of pictures, in the form of videos, audios, animations, and whatnot. So in all different forms, you can prepare as well as send those efficient and effective materials to the learners. That is a big opportunity from mobile learning or mobile education, as you can say. For students, you can also communicate and interact with the peers, with the students very effectively, and not only yourself, even the group of students, as we can say, the peer interaction will also be expected through mobile learning or mobile technology in a real time, as we can say. ಸೊ ಒಂದು ಶಿಕ್ಷಕರಿಗೆ ಮಹತ್ತರವಾಗಿರ್ತಕ್ಕಂತಹ ಮತ್ತು
ಎಲ್ಲಾ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ಪರಿಣಾಮಕಾರಿ ಮಟೀರಿಯಲ್ಸ್ ಗಳನ್ನ ತಯಾರು ಮಾಡಿ ನೀಡೋದಕ್ಕೂ ಸಾಧ್ಯತೆ ಆಗುತ್ತೆ ಎಂ ಎಜುಕೇಶನ್ ಇಂದ. ಅದರ ಜೊತೆಗೆ ವಿದ್ಯಾರ್ಥಿಗಳೊಂದಿಗೆ ನೀವು ಪರಿಣಾಮಕಾರಿಯಾಗಿ ಇಂಟ್ರಾಕ್ಟ್ ಮಾಡೋದಕ್ಕೆ ಮತ್ತು ಪರಸ್ಪರಾನುವರ್ತನೆಯಲ್ಲಿ ಪಾಲ್ಗೊಳ್ಳೋದಕ್ಕೂ ಕೂಡ ಅದು ಸಾಧ್ಯವಾಗುತ್ತೆ. ಬರೀ ಶಿಕ್ಷಕ ವಿದ್ಯಾರ್ಥಿ ಅಷ್ಟೇ ಅಲ್ಲದೇನೆ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಮಧ್ಯವೂ ಕೂಡ ನಾವು ಪರಿಣಾಮಕಾರಿಯಾಗಿರ್ತಕ್ಕಂತಹ ಒಂದು ಪರಸ್ಪರಾನುವರ್ತನೆಯನ್ನು ಉಂಟು ಮಾಡೋದಕ್ಕೂ ಕೂಡ ರಿಯಲ್ ಟೈಮ್ ಅಲ್ಲಿ ಯಾವ ಸಮಯಕ್ಕೆ ಅದು ಸಾಧ್ಯತೆ ಇದೆಯೋ, ಯಾರಿಗೆ ಯಾವ ಸಮಯಕ್ಕೆ ಅದು ಪಾಸಿಬಿಲಿಟಿ ಇದೆಯೋ ಆವಾಗ್ಲೇನೆ ಅದು ಮಾಡೋದಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು. ಸೊ ಹಾಗಾಗಿ ಇದು ಶಿಕ್ಷಕರ ಬೋಧನಾ ದೃಷ್ಟಿಕೋನದಿಂದ ನೀವು ಪರಿಗಣಿಸಿದಾಗಲೂ ಕೂಡ ಬಹಳ ಪರಿಣಾಮಕಾರಿಯಾಗಿ ಅದು ತನ್ನ ಕಾರ್ಯವನ್ನು ನಿರ್ವಹಿಸಬಲ್ದು ಅನ್ನುವಂಥದ್ದು. ಅದರ ಜೊತೆಗೆ ಇಟ್ ಪ್ರೊವೈಡ್ಸ್ ಅ ಗ್ರೇಟರ್ ಫ್ಲೆಕ್ಸಿಬಿಲಿಟಿ ಇನ್ ಸ್ಟೂಡೆಂಟ್ ಲರ್ನಿಂಗ್. ಇಟ್ಸ್ ನಾಟ್ ಜಸ್ಟ್ ಇಂಪಾರ್ಟೆಂಟ್ ಆರ್ ವೆರಿ ಯೂಸ್ಫುಲ್ ಫ್ರಮ್ ಟೀಚರ್ಸ್ ಪಾಯಿಂಟ್ ಆಫ್ ವ್ಯೂ, ಇಟ್ ಈಸ್ ಆಲ್ಸೋ ವೆರಿ ಇಂಪ್ಯಾಕ್ಟ್ಫುಲ್ ಫ್ರಮ್ ಸ್ಟೂಡೆಂಟ್ಸ್ ಪಾಯಿಂಟ್ ಆಫ್ ವ್ಯೂ ಆಸ್ ವೆಲ್. ಬಿಕಾಸ್ ಫ್ಲೆಕ್ಸಿಬಿಲಿಟಿ ಇಸ್ ದೇರ್ ಫಾರ್ ಸ್ಟೂಡೆಂಟ್ಸ್ ಸೊ ದಟ್ ದೇ ಕ್ಯಾನ್ ಲರ್ನ್ ಎಟ್ ಎನಿ ಟೈಮ್ ಎಟ್ ಎನಿ ಪ್ಲೇಸ್. ಸೊ ದೇರ್ ಇಸ್ ನೋ ರೆಸ್ಟ್ರಿಕ್ಷನ್ ದಟ್ ದೇ ಹ್ಯಾವ್ ಟು ಕಂಪ್ಲೀಟ್ the provided material within a stipulated time, and there is no restriction to attend the classroom where the schedules will be organized. So it is not like that actually. Students can attend at any given time because all the lessons will be recorded, and even the recorded lessons can be attended by the students and whenever they get the time, and whatever may be the place they choose for their learning. So this process is called the student centered learning. Now yenu vidyarthi kendrita kalike annodu navu hechagi iga helta idivi adike bahala asuktavagiruvantaha ondu vidhana andre now m education anta helabodu. Jothege this picture will help you in understanding what best possibilities the mobile phone can provide or mobile device can provide you, so that you can make use those features in the teaching learning process. So teaching learning process alli balasodakke bekagiruvantaha ella features galu ilive idikkinta iga hosadagi sakashtu features galu namge bartha ive annuvantadu aa features galannu kuda naavu nodabahudu. So illi ee mobile phone anna neevu ಏನೇನಕ್ಕೆಲ್ಲ ಬಳಸಬಹುದು ಅಂತ ಇಲ್ಲಿ ನೋಡಬಹುದು. ಒಂದು ಕಾಂಪಿಟೇಷನ್ ಮಾಡೋದಕ್ಕೆ ಬಳಸಬಹುದು. ಕಾಂಪಿಟೇಷನ್ ಮೀನ್ಸ್ ವಿ ಕ್ಯಾನ್ ಸೇ ಯು ಕ್ಯಾನ್ ಕ್ಯಾಲ್ಕುಲೇಟ್, ಯು ಕ್ಯಾನ್ ಕರೆ, ಯು ಕ್ಯಾನ್ ಕನ್ವರ್ಟ್ ಸಮಥಿಂಗ್, ಯು ಕ್ಯಾನ್ ಐಡೆಂಟಿಫೈ ಆರ್ ಫೈಂಡ್ ಔಟ್ ದ ಟೆಂಪರೇಚರ್, ಅಂಡ್ ಎನಿ ಯೂನಿಟ್ ಕ್ಯಾನ್ ಬಿ ಕನ್ವರ್ಟೆಡ್ ವೆರಿ ಈಸಿಲಿ ಇನ್ ದ ಕಂಪ್ಯೂಟರ್ಸ್ ನೌಡೇಸ್. ಅಂಡ್ ಈವನ್ ದ ಕಂಪ್ಯೂಟೇಷನ್ ಪಾರ್ಟ್ ಈಸ್ ಕಾಲ್ಡ್ ಲಾಟ್ ಆಫ್ ಸಾಫ್ಟ್ವೇರ್ಸ್ ಆರ್ ಅವೈಲೇಬಲ್ ಫಾರ್ ದ ಮೊಬೈಲ್ ಫೋನ್ಸ್ or for the mobile devices as you can consider, wherein you can use lot of computations also, even SPSS agirli athwa data analysis software galannu kuda balasukondu naviga advanced versions alli navu adanna balake madkotta idivi. So computation is easily done with the help of mobile phones. So print is a very good option for the learners. Whatever the material is available for them, they can print it and read it later whenever they want in the form of text or in the form of photo also. And the very important of mobile phone is we can make use of the mobile device in the form of a mobile papers. Yakandre iga now paper galanna kadime balasbeku annuvanta uddeshadinda sakashtu e form alli now balasta idivi transaction. So mobile papers galannagu kuda convert iddu iga. ಸೊ ಅಲ್ಲಿ ಪ್ರಿಂಟ್ ತೆಗೆದೇನೆ ಕೂಡ ಅದನ್ನ ಬಳಸ್ಕೊಳ್ಳೋದಕ್ಕೂ ಮೊಬೈಲ್ ಡಿವೈಸ್ ಅಲ್ಲಿ ಅದನ್ನ ನಾವು ಓದೋದಕ್ಕೆ ಅಥವಾ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಆಗ್ತಾ ಇದೆ. ಸೊ ಅದನ್ನ ಮೊಬೈಲ್ ಪೇಪರ್ ಅಂತ ಕರಿತೀವಿ, ಎಂ ಪೇಪರ್. ದೆನ್ ದ ಸರ್ವಿಸ್ ಪ್ರೊವೈಡರ್ಸ್ ಈಗ ಸಾಕಷ್ಟು ಇವೆ ಇಲ್ಲಿಲ್ಲ, ನಿಮ್ಗೆ ಗೊತ್ತಿದೆ. ಈಗ ಜಿಯೋ ಒಂದು ಹೊಸದಾಗಿ ಬಂದಿದೆ, ಅದನ್ನ ಆಡ್ ಮಾಡ್ಬೇಕಾಗಿತ್ತೆ ಇಲ್ಲಿ. ಸೊ ಅವೆಲ್ಲವೂ ಕೂಡ ಸರ್ವಿಸ್ ಪ್ರೊವೈಡರ್ಸ್ ಆಗಿರ್ತಾರೆ. ಓಕೆ, ಸೊ ಬಿ ಎಸ್ ಎನ್ ಎಲ್ ಕೂಡ ಸರ್ವಿಸ್ ಪ್ರೊವೈಡರ್ ಆಗಿದೆ. ಅದ್ರ ಜೊತೆಗೆ ಆ ಸರ್ವಿಸ್ ಪ್ರೊವೈಡರ್ ಜೊತೆ ನೀವು ಸಾಕಷ್ಟು ಮಾಹಿತಿಯನ್ನ ಈಗ ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ನ್ಯೂಸ್ ನೋಡ್ಬೋದು, ಟಿವಿ ಶೆಡ್ಯೂಲ್ಸ್ ಗಳು ಹಾಕೋಬಹುದು, ಸ್ಟಾಕ್, ಟ್ರಾವೆಲ್, ಎಂಟರ್ಟೈನ್ಮೆಂಟ್, ಅದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಈಗ ಎಜುಕೇಷನಲ್ ವೆಬ್ಸೈಟ್ಸ್ ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ, ಎಜುಕೇಷನಲ್ ರೆಪಾಸಿಟರಿ ಕ್ರಿಯೇಟ್ ಮಾಡಿದ್ದಾರೆ, ಎಜುಕೇಷನಲ್ ಮಟೀರಿಯಲ್ ಗಳು ಕ್ರಿಯೇಟ್ ಮಾಡಿದ್ದಾರೆ ಬೇರೆ ಬೇರೆ ಕೋರ್ಸ್ ಗಳಿಗೆ ಸಂಬಂಧಪಟ್ಟಿರೋ ಹಾಗೆ. ಆ ಎಲ್ಲಾ ಕೋರ್ಸ್ ಗಳನ್ನ ನಾವೀಗ ಮೊಬೈಲ್ ಫೋನ್ ಇಂದ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಸೊ ಈ ಸರ್ವಿಸ್ ಪ್ರೊವೈಡರ್ಸ್ ಗಳಿಂದ ನಾವು ಇಂಟರ್ನೆಟ್ ಅನ್ನ ತಗೊಂಡು ಸಾಕಷ್ಟು
ಆನ್ಲೈನ್ ಮಟೀರಿಯಲ್ಗಳನ್ನ ಮತ್ತು ಮೊಬೈಲ್ ಬೇಸ್ಡ್ ಮಟೀರಿಯಲ್ಸ್ಗಳು ನಾವೇನಂತ ಹೇಳ್ತೀವೋ ಅಥವಾ ರೆಪಾಸಿಟರಿಗಳು ಅಂತ ಹೇಳ್ತೀವೋ ಅದೆಲ್ಲ ಕೋರ್ಸ್ ರಿಲೇಟೆಡ್ ಕಂಟೆಂಟ್ ಅನ್ನು ನಾವು ಕಲಿಯೋದಕ್ಕೆ ಸಾಧ್ಯವಾಗ್ತಾ ಇದೆ. ಅಂಡ್ ಯು ಕ್ಯಾನ್ ಡೂ ಎ ಚಾಟಿಂಗ್ ಆಲ್ಸೋ. ಚಾಟಿಂಗ್ ಈಸ್ ನಾಟ್ ಜಸ್ಟ್ ದ ಆಪ್ಷನ್ ವಿಚ್ ಈಸ್ ಅವೈಲೇಬಲ್ ಇನ್ ದ ಮೊಬೈಲ್ ಫೋನ್. ಚಾಟಿಂಗ್ ಈಸ್ ಆಲ್ಸೋ ಅವೈಲೇಬಲ್ ವಿತ್ ದ ಡಿಫ್ರೆಂಟ್ ಸಾಫ್ಟ್ವೇರ್ಸ್ ಆಲ್ಸೋ. ಸೊ ಸಾಕಷ್ಟು ಸಾಫ್ಟ್ವೇರ್ಗಳು ಚಾಟಿಂಗ್ಗೆ ನಮ್ಗೆ ಅವಕಾಶ ಮಾಡಿಕೊಡ್ತಾ ಇವೆ. ಈವನ್ ನೀವು ಝೂಮ್ ಯೂಸ್ ಮಾಡಿದಾಗ ಇಲ್ಲೂ ಕೂಡ ಚಾಟಿಂಗ್ ಆಪ್ಷನ್ ಇದೆ. ಆಮೇಲೆ ವಾಟ್ಸಪ್ ಅಲ್ಲಿ ನೀವು ಚಾಟ್ ಮಾಡೋದಕ್ಕೆ ಆಪ್ಷನ್ ಇದೆ. ಸೊ ನ್ಯಾಚುರಲಿ SMS ಮುಖಾಂತರ ಕಳಿಸುವಂತಹ ಮಾಹಿತಿ ಅಥವಾ ಆಪ್ಷನ್ ನಿಮ್ಮ ಮೊಬೈಲ್ ಫೋನಲ್ಲೂ ಇರುತ್ತೆ, ಜೊತೆಗೆ ಸಾಕಷ್ಟು ಬಳಸುವಂತಹ ಸಾಫ್ಟ್ವೇರ್ಗಳಲ್ಲೂ ಇದು ಈಗ ಯೂಸ್ ಆಗ್ತಾ ಇದೆ. ಆಮೇಲೆ ಇಂಟರ್ನೆಟ್ ಇಂದ ನಿಮ್ಗೆ ಗೊತ್ತಿದೆ ಸಾಕಷ್ಟು ಕೆಲಸಗಳನ್ನ ನಾವು ಮಾಡ್ಕೋತಾ ಇದೀವಿ. ವಿ ಕ್ಯಾನ್ ಡೂ ಎನ್ ನಂಬರ್ ಆಫ್ ಆಕ್ಟಿವಿಟೀಸ್ ಆರ್ ವಿ ಕ್ಯಾನ್ ಮೇಕ್ ಯೂಸ್ ಆಫ್ ಇಂಟರ್ನೆಟ್ ಟು ಅ ಗ್ರೇಟರ್ ಎಕ್ಸ್ಟೆಂಟ್ ನೌ ಇಟ್ ಈಸ್ ಬಿಕಾಸ್ ಎವ್ರಿ ಆಕ್ಟಿವಿಟಿ ಕ್ಯಾನ್ ಬಿ ಡನ್ ವಿತ್ ದ ಹೆಲ್ಪ್ ಆಫ್ ಇಂಟರ್ನೆಟ್. ಅದು ಸರ್ಫಿಂಗ್ ಆಗಿರಲಿ, ಡೌನ್ಲೋಡಿಂಗ್ ಆಗಿರಲಿ, ಅಂಡ್ ಇಮೇಲ್ ಕಳಿಸುವಂಥದ್ದಾಗಿರಲಿ ಅಥವಾ ಆನ್ಲೈನ್ ಅಲ್ಲಿ ಕ್ಲಾಸಸ್ನ ಅಟೆಂಡ್ ಮಾಡುವಂಥದ್ದಾಗಿರಲಿ ಅಥವಾ ಯಾವುದೋ ಒಂದು ವಸ್ತುವನ್ನ ನಾವು ತರಿಸ್ಕೊಳ್ಳುವಂಥದ್ದಾಗಿರಲಿ. ಸೊ ಎವ್ರಿಥಿಂಗ್ ಈಸ್ ಪಾಸಿಬಲ್ ನಾವು. ಅಂಡ್ ಮೆಸೇಜಸ್, ಎಸ್, ಮೆಸೇಜಸ್ ಅಲ್ಲೂ ಕೂಡ ಸಾಕಷ್ಟು SMS ಮತ್ತು MMS ಮೆಸೇಜ್ಗಳು ಕೂಡ ಇರ್ತವೆ. ಈಗ ಸಾಕಷ್ಟು ಅನಿಮೇಷನ್ಸ್ಗಳ ಮುಖಾಂತರ ನೀವು ಟೆಕ್ಸ್ಟ್ನ ಕಳಿಸ್ಬೋದು, ಪಿಕ್ಚರ್ನ ಕಳಿಸ್ಬೋದು. ಸೊ ಎವ್ರಿಥಿಂಗ್ ಈಸ್ ಪಾಸಿಬಲ್ ನಾವು. ಅಂಡ್ ಈವನ್ ಮೆಸೇಜಸ್ ಕ್ಯಾನ್ ಬಿ ಯೂಸ್ಡ್ ಆಸ್ ಎ ಅಸಿಂಕ್ರೋನಸ್ ಮೋಡ್ ಆಲ್ಸೋ. ಯಾಕಂದ್ರೆ ಪಾಠ ಪ್ರವಚನಗಳು ಆನ್ಲೈನ್ ಅಲ್ಲಿ ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಮೆಸೇಜ್ಗಳ ಮುಖಾಂತರನೂ ಕೂಡ ಶಿಕ್ಷಕರಿಂದ ಅದನ್ನ ನೀವು ಅಥವಾ ಟ್ಯೂಟರ್ಸ್ಗಳಿಂದ ಆ ಡೌಟ್ಸ್ಗಳನ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗಬಲ್ದು ಅನ್ನೋದು. ಸೊ ಹಾಗಾಗಿ ಯು ಕ್ಯಾನ್ ಸೆಂಡ್ ಯುವರ್ ಕ್ವೈರೀಸ್, ಯು ಕ್ಯಾನ್ ಗೆಟ್ ಯುವರ್ ರೆಸ್ಪಾನ್ಸಸ್ ಥ್ರೂ ದ ಮೆಸೇಜಸ್. ಸೊ ಮೆಸೇಜಸ್ ಈಸ್ ಮೆಸೇಜಸ್ ಕ್ಯಾನ್ ಬಿ ಎ ವೆರಿ ಗುಡ್ ಮೋಡ್ ಆಫ್ ಕಮ್ಯುನಿಕೇಶನ್ ವೆರಿನ್ ಮೋಸ್ಟ್ ಆಫ್ ದ ಲರ್ನರ್ಸ್ ಕ್ಯಾನ್ ಸಾಲ್ವ್ ದೇರ್ ಡೌಟ್ಸ್, ಕ್ಲಾರಿಫೈ ದೇರ್ ಕ್ವೈರೀಸ್, ಅಂಡ್ ಈವನ್ ದೇ ಕ್ಯಾನ್ ಸೆಂಡ್ ದ ಸಜೆಷನ್ಸ್ ಆಲ್ಸೋ. ಸೊ ದಟ್ ಆಪ್ಷನ್ ಈಸ್ ಆಲ್ಸೋ ವೆರಿ ಗುಡ್. ದೆನ್ calling, as we all know that if anything is required from teachers or any clarification is needed to be sought from the teacher, naturally the direct option would be calling. So we can call and ask the clarifications. That can be done individually it can be done. And you can view plenty of television programs also with the help of mobile phones nowadays. So almost all television programs you can view through the internet. It may be related to educational programs, cultural programs, sports programs, or you can entertain, you can watch the entertainment programs as well. So as we are dealing with the teaching learning process, most of the educational programs are also being prepared and launched way back. So hagagi sakashtu ಟೆಲಿವಿಷನ್ ಪ್ರೋಗ್ರಾಮ್ಸ್ಗಳನ್ನ NCERT ಕೂಡ ಶುರು ಮಾಡಿದೆ, MHRD ಕೂಡ ಶುರು ಮಾಡಿದೆ. ಆ ಎಲ್ಲ ಪ್ರೋಗ್ರಾಮ್ಸ್ಗಳನ್ನ ನಮ್ಗೆ ಇಲ್ಲಿ ನೋಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅಂಡ್ ವಿಡಿಯೋ ಈಸ್ ಒನ್ ಆಫ್ ದ ಸ್ಟ್ರೈಕಿಂಗ್ ಫೀಚರ್ ಆಫ್ ಮೊಬೈಲ್ ಫೋನ್. ಸೊ ಯು ಕ್ಯಾನ್ ವಾಚ್ ಎನಿ ವಿಡಿಯೋ ರಿಲೇಟೆಡ್ ಟು ಎನಿ ಕಂಟೆಂಟ್. ನೀವು ಯಾವುದೇ ಕಾನ್ಸೆಪ್ಟ್ಗೆ ರಿಲೇಟೆಡ್ ಆಗಿ ವಿಡಿಯೋವನ್ನು ಕೂಡ ನೋಡೋದಕ್ಕೆ ಸಾಧ್ಯತೆ. ಅಷ್ಟು ವಿಡಿಯೋಗಳು ತಯಾರಾಗಿವೆ. ಆಮೇಲೆ ಕಂಟೆಂಟ್ ರಿಲೇಟೆಡ್ ಸಾಕಷ್ಟು ವಿಡಿಯೋಗಳನ್ನ ತಯಾರು ಮಾಡ್ತಾರೆ. ಆಮೇಲೆ ಕಾನ್ಸೆಪ್ಟ್ಸ್ ರಿಲೇಟೆಡ್ ಸಾಕಷ್ಟು ವಿಡಿಯೋಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ವಿಡಿಯೋಗಳನ್ನ ನೋಡೋದ್ರ ಮುಖಾಂತರಲ್ಲೂ ಕೂಡ ಈಗ ನಾವು ವಿಷಯವನ್ನ ಅರ್ಥೈಸ್ಕೊಳ್ಳೋದಕ್ಕೆ ಮತ್ತು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಅಂಡ್ ಎನದರ್ ಇಂಪಾರ್ಟೆಂಟ್ ಫೀಚರ್ ವಿ ಹ್ಯಾವ್ ಈಸ್ ರೇಡಿಯೋ. ಸೊ ಈಗ ಟಿವಿ ಅಂದ್ರೆ ಜ್ಞಾನ ದರ್ಶನ್ ಅಂತ ಹೇಳಿ ಆಗಿದೆ, ರೇಡಿಯೋ ತಗೊಂಡ್ರೆ ನೀವು ಜ್ಞಾನವಾಣಿ ಅಂತಾನೆ ಹೇಳ್ತೀವಿ. ಸೊ ಹಾಗಾಗಿ ಎಕ್ಸ್ಕ್ಲೂಸಿವ್ ಆಗಿ ರೇಡಿಯೋ ಪ್ರೋಗ್ರಾಮ್ಸ್ಗಳು ಬೇರೆ ಬೇರೆ ಕೋರ್ಸ್ಗಳಿಗೆ ನೀಡ್ತಾ ಇದ್ದಾರೆ. ಆಮೇಲೆ ಇಗ್ನೋ ಅಂತ ಸೆಂಟರ್ಗಳಾಗಿರ್ಬೋದು ಅಥವಾ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಸೆಂಟರ್ಗಳಾಗಿರ್ಬೋದು ಮತ್ತು ಬೇರೆ ಬೇರೆ ಯೂನಿವರ್ಸಿಟಿಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಕಮ್ಯುನಿಟಿ ರೇಡಿಯೋಗಳನ್ನು ತಯಾರು ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಕೋರ್ಸ್ ರಿಲೇಟೆಡ್ ಆಗಿರುವಂತಹ ಮಾಹಿತಿಗಳನ್ನು, ತರಗತಿಗಳನ್ನು ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ಅಂಡ್ ಮ್ಯೂಸಿಕ್ ಆಲ್ಸೋ, ಆಸ್ ಯು ನೋ ದಟ್ ಫಾರ್ ಎಂಟರ್ಟೈನ್ಮೆಂಟ್ ಯು ಕ್ಯಾನ್ ಲಿಸನ್ ಎನಿ ಕೈಂಡ್ ಆಫ್ ಮ್ಯೂಸಿಕ್ ಅಂಡ್ ಯು ಕ್ಯಾನ್ ವಾಚ್ ಎನಿ ಕೈಂಡ್ ಆಫ್ ಸಾಂಗ್ ಆಲ್ಸೋ. ಸೊ ದೀಸ್ ಆರ್ ದ ಡಿಫರೆಂಟ್ ಫೀಚರ್ಸ್ of mobile phone which can be very much integrated in the teaching learning process. So teaching learning process alli yava yava hantadalli yava reetiyagi naavu ivugalanna alavadiskolbeku annuvantaha gyana shikshakanigiddaga khanditavaglu avellavu balaskolodakke sadhyate ide annuvantadu. And ನೆಕ್ಸ್ಟ್ ಒನ್ ಈಸ್ ಇಂಟರ್ನೆಟ್ ಮುಖಾಂತರ ನಾವು ಹೆಚ್ಚಾಗಿ ಯಾವ್ದು ಬಳಸ್ಕೊಳ್ಳೋಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ನೋಡ್ತಾ ಹೋದ್ರೆ
There are n number of applications of internet in the education. So whatever online class we are having now is through internet, isn't it? It's also a form of internet usage, and wherein we can conduct a lot of video conferences or video conferencing programs we can have, and downloading is possible, chat is possible, freewares are available, sharewares are available. You can share n number of freely available open source softwares, and news groups you can create, and conferences you can have, meetings you can have, blogs you can create, email you can create. So a lot of these options are emerging, and almost all teachers in the present generation are using these kind of softwares, these kinds of features for the teaching learning process in their teaching. Okay, so that is how we can making use the different features of internet also in the mobile learning. And you all know that the service providers, yes, I don't want to go into the details of that. Here is a list of service providers. You can add still more service providers of internet, and how best we can make use those service providers facilities for our educational purposes. So hang balaskoltivi annadu kuda ello kottidare adanna namma anukulakke takkanagi navu balaskolodakkina sadhyate ide. And m-learning, when we are talking that it has given a new vista in the education, so that we can think in a very different manner, and what kind of lacunas we had in the regular classroom, we can come out and reach all the students with the effective content and the health ID one kade. In other way, we have got some challenges as well. Yes, ಯಾವ ರೀತಿಯಾಗಿ ನಾವು ಪ್ರತಿಯೊಂದು ಅಂಶವು ಧನಾತ್ಮಕವಾಗಿ ಮತ್ತು ಋಣಾತ್ಮಕವಾಗಿ ನೋಡೋದಕ್ಕೆ ಹೇಗೆ ಸಾಧ್ಯತೆ ಇದೆಯೋ, ಹಾಗೆ ಅನುಕೂಲಗಳನ್ನ ನೋಡಿದಾಗ ಕೆಲವೊಂದು ಅನಾನುಕೂಲತೆಗಳು ಮತ್ತು ಸವಾಲುಗಳನ್ನು ಹೇಗೆ ಒಡ್ಡುತ್ತೆ ಅಂತ ನೋಡ್ತೀವೋ, ಅದೇ ರೀತಿಯಾಗಿ ಎಂ ಎಜುಕೇಷನ್ ಕೂಡ ಅಥವಾ ಎಂ ಕಲಿಕೆಯು ಕೂಡ ಕೆಲವೊಂದು ಸವಾಲುಗಳಿಂದ ಹೊರತಾಗಿಲ್ಲ. ಹಾಗಾಗಿ ಯಾವ ಚಾಲೆಂಜಸ್ಗಳನ್ನ ನಾವಿಲ್ಲಿ ನೋಡ್ತೀವಿ ಅಂತಂದ್ರೆ, ಪೀಪಲ್ ಸ್ಟಿಲ್ ಹ್ಯಾವ್ ಎ ನೆಗೆಟಿವ್ ಆಟಿಟ್ಯೂಡ್ ಟುವರ್ಡ್ಸ್ ಮೊಬೈಲ್ ಟೆಕ್ನಾಲಜಿ ಆರ್ ಎ ನ್ಯೂ ಟೆಕ್ನಾಲಜಿ ವೆನ್ ಇಟ್ ವಿಲ್ ಬಿ ವೆನ್ ಎವರ್ ನ್ಯೂ ಟೆಕ್ನಾಲಜಿ ಇಸ್ ಬೀಯಿಂಗ್ ಇಂಟ್ರೊಡ್ಯೂಸ್ಡ್. ಸೊ ಹಾಗಾಗಿ ಆ ಟೆಕ್ನಾಲಜಿ ಇಂಟ್ರೊಡ್ಯೂಸ್ ಮಾಡಿದಾಗ ಇದರಿಂದನೇ ಕಲಿಯೋಕೆ ಸಾಧ್ಯನಾ, ಇದರಿಂದ ಬಿಟ್ಟು ಬೇರೆ ಕಲಿಯೋಕೆ ಆಗಲ್ವಾ, ಅಥವಾ ನಮ್ಮಲ್ಲಿ ಇಂಟರ್ನೆಟ್ ಇಲ್ಲ, ನಮ್ಮಲ್ಲಿ ಮೊಬೈಲ್ ಇಲ್ಲ, ನಾವು ಇದೆಲ್ಲ ಕಲಿಬೇಕು ಅನ್ನುವಂಥ ಒಂದು ನೆಗೆಟಿವ್ ಆಟಿಟ್ಯೂಡ್ ಇರುತ್ತೆ ಆ್ಯಕ್ಚುಲಿ. ಅಥವಾ ಮೊಬೈಲ್ಗಳಿಂದ ಕಲಿತಾಗ ಪರಿಪೂರ್ಣ ಕಲಿಕೆ ಆಗಲ್ಲ, ಮೊಬೈಲಿಂದ ಕಲಿತಾಗ ಬೇರೆ ಬೇರೆ ಏನೇನೋ ಅಂಶಗಳನ್ನು ನೋಡಕ್ ಹೋಗ್ತೀವಿ, ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಅನ್ನುವಂಥ ಸಾಕಷ್ಟು ನೆಗೆಟಿವ್ ಆಟಿಟ್ಯೂಡ್ಗಳನ್ನು ಇರುವಂತಹವರು ಇವತ್ತಿಗೂ ಇದ್ದಾರೆ. ಸೊ ಹಾಗಾಗಿ ಆ ನೆಗೆಟಿವ್ ಆಟಿಟ್ಯೂಡ್ ಅನ್ನುವಂಥದ್ದೇ ಮೊದಲೊಂದು ಚಾಲೆಂಜ್ ಆಗುತ್ತೆ. ವಿ ಮೇ ಬಿ ಹ್ಯಾವಿಂಗ್ ಎ ಗುಡ್ ನಂಬರ್ ಆಫ್ ಆಪ್ಷನ್ಸ್ ಫಾರ್ ಯೂಸಿಂಗ್ ದ ಮೊಬೈಲ್ ಲರ್ನಿಂಗ್ ಆರ್ ಮೊಬೈಲ್ ಎಜುಕೇಷನ್, ಬಟ್ ಇಫ್ ಯು ಹ್ಯಾವ್ ಎ ನೆಗೆಟಿವ್ ಆಟಿಟ್ಯೂಡ್ ದಟ್ ರಿಯಲಿ ಹ್ಯಾಂಪರ್ಸ್ ದ ಲರ್ನಿಂಗ್ ಪ್ರೋಸೆಸ್, ಲರ್ನಿಂಗ್ ಪ್ರೋಸೆಸ್ ತುಂಬ ಹ್ಯಾಂಪರ್ ಆಗುತ್ತೆ. ಹಾಗಾಗಿ ಆ ನೆಗೆಟಿವ್ ಆಟಿಟ್ಯೂಡ್ ಅನ್ನು ನಾವು ಕಡಿಮೆ ಮಾಡಬೇಕಾಗುತ್ತೆ. ಕಾಸ್ಟ್ ಆಫ್ ದ ಮೊಬೈಲ್ ಈಸ್ ಆಲ್ಸೋ ಒನ್ ಆಫ್ ದ ಚಾಲೆಂಜ್. ಅದಷ್ಟು ಸರಳವಾಗಿ ಸುಮಾರು 2-3 ಸಾವಿರದಲ್ಲಿ ಸಿಗುವಂತ ಮೊಬೈಲ್ಗಳು ಇನ್ನೂ ಬಂದಿಲ್ಲ ಅಷ್ಟು, ಅದ್ರೂ ಕೂಡ ಲೋ ಕ್ವಾಲಿಟಿ ಮೊಬೈಲ್ಸ್ ಅಂತ ನಾನು ಹೇಳ್ತೀವಿ ಆಕ್ಚುಲಿ. ಬಟ್ ಒಳ್ಳೆ ಮೊಬೈಲ್ ತಗೋಬೇಕಾದ್ರೆ ಅಟ್ಲೀಸ್ಟ್ ಯು ರಿಕ್ವೈರ್ಡ್ 10,000 rupees, ಇಸ್ ಇಟ್? ಸೊ ಅದು ಸ್ವಲ್ಪ ಹೈ ಆಗ್ಬಹುದು. ಭಾರತದಂತಹ ಇನ್ನೂ 80 ಕೋಟಿ ಜನ ಮಧ್ಯಮ ವರ್ಗ ಮತ್ತು ಅದರ ಕೆಳಗೆ ಇರುವಂತಹ ಬಿಲೋ ಪಾವರ್ಟಿ ಲೆವೆಲ್ ಅಲ್ಲಿ ಇದ್ದಾರೆ ಅಂತ ಹೇಳ್ತೀವಿ. ಹಾಗಾಗಿ ಇಟ್ ಕ್ಯಾನ್ ಬಿ ಎ ಚಾಲೆಂಜ್ ಅನ್ನುವಂಥದ್ದು. ದೆನ್ ಟೀಚರ್ಸ್ ಅಂಡ್ ಸ್ಟೂಡೆಂಟ್ಸ್ ಶುಡ್ ನೋ ಹೌ ಟು ಆಪರೇಟ್ ಇಟ್. ದಟ್ಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್. ಇಟ್ಸ್ ನಾಟ್ ದಟ್ ಜಸ್ಟ್ ಕಂಟೆಂಟ್ ಈಸ್ ಬೀಂಗ್ ಡೆವಲಪ್ಡ್ ಅಂಡ್ mobile is also available. It is also very essential to know how best they function, what features we have, and how best those features can be utilized for the teaching learning process is a matter of concern. So hence, knowing that operation is also can be a challenge. The next, service provider should also cooperate. Jio agirli mele Airtel agirli visheshavagi vidyarthigalige svalpa cooperate madbekagiruvanta avashyakate ide anta anusutte. Ondishtu kadime rate alli avaru ನೀಡಬೇಕಾಗಿರುವಂತಹ ಅವಶ್ಯಕತೆಯು ಕೂಡ ಕಾಣುತ್ತೆ. ಜೊತೆಗೆ ಮೊಬೈಲ್ ಟವರ್ಸ್ಗಳು ಕೂಡ ಎಲ್ಲ ಕಡೆ ಇರಬೇಕು. ಕೆಲವೊಂದು ಸರಿ ಮೊಬೈಲ್ ಟವರ್ಸ್ಗಳ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳ್ತೀವಿ, ಅಥವಾ ನೆಟ್ವರ್ಕ್ ಕೊರತೆ ಆಗ್ತಾ ಇದೆ ಅಂತ ಹೇಳ್ತೀವಿ. ಸೊ ಅದು ಕೂಡ ಒಂದು ಚಾಲೆಂಜ್ ಆಗ್ಬೋದು. ಆಮೇಲೆ ಫಾಸ್ಟ್ ಅಕ್ಸೆಸಿಬಿಲಿಟಿ ಈಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್. ಬ್ಯಾಂಡ್ವಿಡ್ತ್ ಫಾಸ್ಟ್ ಆಗಿರ್ಬೇಕು, ಅವಾಗಲೇ ನಮಗೆ ಒಂದು ಕ್ಲಾರಿಟಿ ಇರುತ್ತೆ, ವಿ ಕ್ಯಾನ್ ಈಸಿಲಿ ಕಮ್ಯುನಿಕೇಟ್. ಅದರ್ವೈಸ್ ಡಿಸ್ಟರ್ಬೆನ್ಸಸ್ ವಿಲ್ ಬಿ ದೇರ್ ಅಂಡ್ ಡಿಸ್ಟ್ರಾಕ್ಷನ್ಸ್ ವಿಲ್ ಬಿ ದೇರ್, ವಿಚ್ ಲೀಡ್ ಟು
a deterioration of or else you can say ಒಂದು ಅಡೆತಡೆ ಉಂಟಾಗುತ್ತೆ ಅಂತ ಇಟ್ ಕ್ಯಾನ್ ಬಿ ಎ ಬ್ಯಾರಿಯರ್ ಇನ್ ದ ಕಮ್ಯುನಿಕೇಶನ್ ಪ್ರಾಸೆಸ್ ಸೊ ಹೆನ್ಸ್ ಬ್ಯಾಂಡ್ವಿಡ್ತ್ ನೀಡ್ ಟು ಬಿ ಫಾಸ್ಟ್ ಅಕ್ಸೆಸಿಂಗ್ ಅಂಡ್ ದ ಶಾರ್ಟೇಜ್ ಆಫ್ ಸ್ಟೋರೇಜ್ ಮೆಮೊರಿ ಆಲ್ಸೋ ಈಗ ಮೆಮೊರಿಯು ಕೂಡ ಒಂದು 32 GB ಅಷ್ಟು ಜಿ ಬಿ ಮಾತ್ರ ಇರುತ್ತೆ ಈಗ ಲ್ಯಾಪ್ಟಾಪ್ ಇದ್ದಲ್ಲಿ ಇದ್ದ ಹಾಗೆ ಜಾಸ್ತಿ ಒಂದು 100 GB ಅಥವಾ 400 GB ತರದಲ್ಲಿ ಇರಲ್ಲ ಆದರೆ ಇತ್ತೀಚೆಗೆ ಬರುವಂತಹ ಮೊಬೈಲ್ ಫೋನ್ಗಳಲ್ಲಿ ಅದು ಕಾಣ್ತಾ ಇದ್ದೀವಿ ಬಟ್ ಮೆಮೊರಿ ನಾರ್ಮಲಿ ಒಂದು ಸ್ವಲ್ಪ ಕಡಿಮೆನೇ ಇರುತ್ತೆ ಅನ್ನೋದು ನಾವು ಹೇಳ್ಬೋದು ಜೊತೆಗೆ ಕೆಪಾಸಿಟಿ ಇಫ್ ದ ಬ್ಯಾಟ್ರಿ ಇಸ್ ಆಲ್ಸೋ ಅ ಬಿಗ್ ಕನ್ಸರ್ನ್ ಯಾಕಂದ್ರೆ ಒಂದು 2-3 ಗಂಟೆಗಳು ಕಂಟಿನ್ಯೂಸ್ ಆಗಿ ನಾವು ಆನ್ಲೈನಲ್ಲಿ ಕ್ಲಾಸಸ್ನ ಅಟೆಂಡ್ ಮಾಡಿದ್ರೆ ಅಥವಾ ಇನ್ನೇನೋ ವಿಡಿಯೋಗಳಿಗೆ ಬಳಸ್ಬಿಟ್ರೆ ಬ್ಯಾಟ್ರಿ ಸ್ಟೋರೇಜ್ ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ ಕಷ್ಟ ಆಗ್ಬಿಡುತ್ತೆ ಹಾಗಾಗಿ ಲಾಂಗ್ ಡ್ಯೂರೇಷನ್ ವರೆಗೆ ಬಳಸೋದಕ್ಕೆ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದು ಸೊ ಹಾಗಾಗಿ ಅದು ಕೂಡ ಒಂದು ಚಾಲೆಂಜ್ ಆಗಿ ಪರಿಣಮಿಸುತ್ತೆ ಜೊತೆಗೆ ಸ್ಕ್ರೀನ್ ಸೈಜ್ ಆಫ್ ದ ಮೊಬೈಲ್ ಡಿವೈಸ್ ಇಸ್ ವೆರಿ ಸ್ಮಾಲ್ ಸೊ ಅದರಲ್ಲಿ ಒಂದಿಷ್ಟು ಪಿಕ್ಚರ್ಸ್ಗಳನ್ನ ತುಂಬಾ ಮೈನ್ಯೂಟ್ ಆಗಿರುವಂತಹ ಆಸ್ಪೆಕ್ಟ್ಸ್ ಗಳನ್ನ ನೋಡೋದಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಜೊತೆಗೆ ಎಲ್ಲಾ ಇಮೇಜಸ್ಗಳು ಅಥವಾ ಎಲ್ಲ ವರೈಟಿ ಆಫ್ ಕಂಟೆಂಟ್ಗಳು ಕೂಡ ಫಿಟ್ ಆ ಸ್ಕ್ರೀನ್ಗೆ ಫಿಟ್ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದು ಸೊ ಹಾಗಾಗಿ ಈ ಎಲ್ಲಾ ಚಾಲೆಂಜಸ್ಗಳನ್ನ ನಾವು ಮೊಬೈಲ್ ಎಜುಕೇಶನ್ ಇಂದ ಅಥವಾ ಮೊಬೈಲ್ ಲರ್ನಿಂಗ್ ಅಲ್ಲಿ ಕಾಣ್ತೀವಿ ಅನ್ನುವಂಥದ್ದು ಅದರ ಜೊತೆಗೆ ಇಂಟ್ರಾಕ್ಟಿಂಗ್ ವಿತ್ ಸ್ಮಾಲ್ ಡಿವೈಸಸ್ ಇಟ್ ಸೆಲ್ಫ್ ಎ ಬಿಗ್ ಪ್ರಾಬ್ಲಮ್ ಒಂದು ಸ್ವಲ್ಪ ದೊಡ್ಡ ಸ್ಕ್ರೀನ್ ಇದ್ದಾಗ ನಮಗೆ ನೋಡೋದು ಮತ್ತೆ ಆ ಕಡೆ ಇರುವಂತಹ ಗುಂಪನ್ನ ಎಲ್ಲರನ್ನ ನೋಡ್ತಾ ನೋಡ್ತಾ ಪಾಠ ಮಾಡೋದಕ್ಕೆ ಸರಿ ಅನ್ಸುತ್ತೆ ಅಥವಾ ಕನ್ವರ್ಸ್ ಮಾಡೋದಕ್ಕೆ ಸರಿ ಅನ್ಸುತ್ತೆ ಹಾಗಾಗಿ ಸ್ವಲ್ಪ ಸ್ಕ್ರೀನ್ ಚಿಕ್ಕದಾದಾಗ ಕಷ್ಟ ಆಗುತ್ತೆ ಅಂತ ಎಲ್ಲರೂ ಕಾಣ್ಲಿಕ್ಕಿಲ್ಲ ಮತ್ತೆ ಮೈನ್ಯೂಟ್ ಆಗಿರುವಂತಹ ಆಸ್ಪೆಕ್ಟ್ಸ್ ಗಳನ್ನ ಗಮನಿಸೋದಕ್ಕೂ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದು ಒಂದು ಸ್ಟೂಡೆಂಟ್ಸ್ ಇಂದ ಆಗಿರ್ಬೋದು ಟೀಚರ್ಸ್ ಇಂದ ಆಗಿರ್ಬೋದು ಜೊತೆಗೆ ರೆಸೊಲ್ಯೂಷನ್ಸ್ಗಳು ಬೇರೆ ಬೇರೆ ಇರ್ತವೆ ಆಪರೇಟಿಂಗ್ ಸಿಸ್ಟಮ್ಸ್ಗಳು ಒಂದೊಂದು ಆಪರೇಟಿಂಗ್ ಸಿಸ್ಟಮ್ ಅನ್ನೋದಿರೋದ್ರಿಂದ ಸೊ ಎಲ್ಲ ಆಪರೇಟಿಂಗ್ ಸಿಸ್ಟಮ್ಗಳು ಎಲ್ಲವನ್ನ ಅಕೊಮೊಡೇಟ್ ಮಾಡ್ಲಿಕ್ಕಿಲ್ಲ ಅನ್ನುವಂಥದ್ದು ಒಂದು ಚಾಲೆಂಜ್ ಆಗುತ್ತೆ ಜೊತೆಗೆ ವಿಶೇಷವಾಗಿರ್ತಕ್ಕಂತಹ ಥಿಯರಿ ಆಫ್ ಲರ್ನಿಂಗ್ಗಳು ಮೊಬೈಲ್ ಏಜ್ಗೆ ಇನ್ನು ಬರ್ತಾ ಇಲ್ಲ ಇನ್ನು ಬರಬೇಕಾಗಿದೆ ಅನ್ನುವಂಥದ್ದು ಈಗ ಮೊಬೈಲ್ ಲರ್ನಿಂಗ್ ಕಾನ್ಸೆಪ್ಟ್ನ ನಾವು ಹೇಗಿಟ್ಕೊಂಡು ಹೋಗ್ತಾ ಇದೀವಿ ಈಗ ಸಾಕಷ್ಟು ಥಿಯರೀಸ್ಗಳು ಬರ್ತಾ ಇವೆ ಡೆವಲಪ್ ಆಗ್ತಾ ಇವೆ ಆದರೆ ಇನ್ನೂ ಒಂದಿಷ್ಟು ಸಾಕಷ್ಟು ಥಿಯರೀಸ್ಗಳು ನಮಗೆ ಲೈಫ್ ಲಾಂಗ್ ಲರ್ನಿಂಗ್ಗೆ ಅಥವಾ ಮೊಬೈಲ್ ಬೇಸ್ಡ್ ಲರ್ನಿಂಗ್ಗೆ ಹೊಸ ಹೊಸ ಡಿಸೈನಿಂಗ್ಗಳು ಮತ್ತು ಸಪೋರ್ಟ್ ಅವೆಲ್ಲವೂ ಕೂಡ ಬೇಕಾಗುತ್ತೆ ಅನ್ನುವಂಥದ್ದು ಜೊತೆಗೆ ಮೊಬೈಲ್ ಲರ್ನಿಂಗ್ ಅಲ್ಲೂ ಕೂಡ ಒಂದಿಷ್ಟು ಟ್ರೈನಿಂಗ್ ಬೇಕು ಅದು ಟೀಚರ್ಸ್ಗಳಿಗಾಗಿರಲಿ ಮತ್ತೆ ವಿದ್ಯಾರ್ಥಿಗಳಿಗಾಗಿರಲಿ ಟ್ರೈನಿಂಗ್ ಈಸ್ ರಿಕ್ವೈರ್ಡ್ ಫ್ರಮ್ ಬೋತ್ ದ ಪಾರ್ಟೀಸ್ ಬಿಕಾಸ್ ವೆನ್ ಎವರ್ ದೇ ಯೂಸ್ ಅ ನ್ಯೂ ಸಾಫ್ಟ್ವೇರ್ ಆರ್ ಎ ನ್ಯೂ ಕೈಂಡ್ ಆಫ್ ಆಪರೇಷನ್ ಡೆಫಿನೆಟ್ಲಿ ದೇ ಮೇ ಸ್ಟ್ರಕ್ ಅಪ್ ಇನ್ ದ ಪ್ರಾಸೆಸ್ ಅಂಡ್ ಹೆನ್ಸ್ ಅನ್ಲೆಸ್ ದೇ ನೋ ಇಟ್ ವೆರಿ ವೆಲ್ ಹೌ ಟು ಕಮ್ ಔಟ್ ಅಂಡ್ ಹೌ ಬೆಸ್ಟ್ ದೇ ಕ್ಯಾನ್ ಹ್ಯಾಂಡಲ್ ದೋಸ್ ಸಿಚುವೇಶನ್ಸ್ ದ ಟ್ರಬಲ್ ಶೂಟಿಂಗ್ ಸಿಚುವೇಶನ್ಸ್ ಆಸ್ ಐ ಕ್ಯಾನ್ ಸೇ if they understand well those processes definitely their classrooms will be good they can continue irrespective of those barriers as I can say so training is very important aspect and wireless access in the classroom is also very important classroom or you can say it's a home or it's a room where you take the class so allu kuda sadhyate ide so hagagi ಒಂದಿಷ್ಟು ಚೀಟಿಂಗ್ ಮಾಡೋದಕ್ಕೂ ಸಾಧ್ಯತೆ ಇದೆ ಇಲ್ಲಿ ಅನ್ನುವಂಥದ್ದು ಸಾಕಷ್ಟು ಕೇಳ್ತೀವಿ ಸುಮ್ಮನೆ ಆನ್ ಮಾಡಿ ಇಟ್ಕೊಂಡು ಹೋಗ್ಬಿಡ್ತಾರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಕೇಳಾಗಲ್ಲ ಯಾಕಂದ್ರೆ ವಿಡಿಯೋ ಆನ್ ಮಾಡಿ ವಿಡಿಯೋ ಆಫ್ ಮಾಡ್ಕೊಂಡು ಹೋಗ್ಬಿಟ್ರೆ ಟೀಚರ್ಗೂ ಗೊತ್ತಾಗಲ್ಲ ಅದು ನಿಜವಾಗ್ಲೂ ವಿದ್ಯಾರ್ಥಿಗಳು ಕೇಳ್ತಾ ಇದಾರೋ ನೋಡ್ತಾ ಇದಾರೋ ಇಲ್ವೋ ಅನ್ನುವಂಥದ್ದು ಸೊ ದಟ್ ಕೈಂಡ್ ಆಫ್ ಎ ಟೀಚಿಂಗ್ ಈಸ್ ಆಲ್ಸೋ ಎ ಬಿಗ್ ಕ್ವಶನ್ ಮಾರ್ಕ್ ಇನ್ ಮೊಬೈಲ್ ಲರ್ನಿಂಗ್ ಬಿಕಾಸ್ ಅಥೆಂಟಿಕೇಶನ್ ಈಸ್ ನಾಟ್ ದೇರ್ ಅಥೆಂಟಿಕೇಶನ್ ಈಸ್ ನಾಟ್ ದೇರ್ ಅಂಡ್ ಈವನ್ ದ ವೆರಿ ಬಿಗ್ ಆಸ್ಪೆಕ್ಟ್ ಆಫ್ ಚಾಲೆಂಜ್ ಈಸ್ ದ ಸೆಕ್ಯೂರಿಟಿ ಆಫ್ ದ ಡಿವೈಸ್ ಹೌ ಸೆಕ್ಯೂರ್ ವಿ ಆರ್ ಅಂತ ನಮ್ಮ ಮಾಹಿತಿ ಯಾರು ಬೇರೆ ನೋಡ್ತಾ ಇಲ್ಲ ಬೇರೆಯವ್ರು ಹ್ಯಾಕ್ ಮಾಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ಆಮೇಲೆ ನಾವೇನು ಮಾಹಿತಿ ಬಳಸ್ತಾ ಇದೀವೋ ಅದು ಥರ್ಡ್ ಪರ್ಸನ್ಗೆ ರೀಚ್ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಸೆಕ್ಯೂರಿಟಿ ಇಶ್ಯೂ ಕೂಡ ಇಲ್ಲಿ ಬರಬಹುದು ಹಾಗಾಗಿ ಇದು ಕೂಡ ಒಂದು ಇಂಪಾರ್ಟೆಂಟ್ ಚಾಲೆಂಜಸ್ ಆಗಬಹುದು ಅನ್ನುವಂಥದ್ದನ್ನು ನಾವು ನೋಡಬಹುದು ಅಂಡ್ ವಿ ಹ್ಯಾವ್ ಸಮ್ ಡಿಫರೆನ್ಸಸ್ ಆಲ್ಸೋ ಈಗ ಇ ಲರ್ನಿಂಗ್ ಕಾನ್ಸೆಪ್ಟ್ ಅನ್ನು ಕಲ್ತಿದ್ದೀವಿ ಮತ್ತು ಮೊಬೈಲ್ ಲರ್ನಿಂಗ್ ಕಾನ್ಸೆಪ್ಟ್ ಅನ್ನು ಕೂಡ ಕಲ್ತಿದ್ದೀವಿ ಹಾಗಾದ್ರೆ ಈ ಇ ಲರ್ನಿಂಗ್ ಅಲ್ಲೂ ಮತ್ತು ಮೊಬೈಲ್ ಲರ್ನಿಂಗ್ ಅಲ್ಲೂ ಏನಾದರೂ ವ್ಯತ್ಯಾಸ ಇದೆಯಾ ವ್ಯತ್ಯಾಸ ಇದೆ ಅನ್ನೋದಾದ್ರೆ ಯಾವ ತರದಲ್ಲಿ ಯಾವ ಯಾವ ಟರ್ಮಿನಾಲಜಿಯಲ್ಲಿ ಮತ್ತು ಯಾವ ರೀತಿಯಾಗಿ ಅವುಗಳನ್ನ ಬಳಸ್ತಾ ಇದೀವಿ ಅವುಗಳಲ್ಲಿ ವ್ಯತ್ಯಾಸ ಇದೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗ್ಬೋದು ಟರ್ಮಿನಾಲಜಿಯಲ್ಲಿ ವ್ಯತ್ಯಾಸ ಸಿಗುತ್ತೆ ನಮಗೆ ಪೆಡಾಗೋಜಿಕಲ್ ಡಿಫ್ರೆನ್ಸ್ ಸಿಗುತ್ತೆ ಕಮ್ಯುನಿಕೇಶನ್ ಪಾತ್ವೇಸ್ ಅಲ್ಲಿ ಡಿಫ್ರೆನ್ಸ್ ಸಿಗುತ್ತೆ ಇವ್ಯಾಲ್ಯೇಷನ್ ಮೆಥಡ್ಸ್ ಅಲ್ಲಿ ಸಿಗುತ್ತೆ ಮತ್ತೆ ಕನೆಕ್ಟಿವಿಟಿ ಫಾರ್ಮ್ ಅಲ್ಲೂ ಸಿಗುತ್ತೆ ಸೊ ಹಾಗಾಗಿ ಸಾಕಷ್ಟು ವಿಧಗಳಲ್ಲಿ ನಮಗೆ ಇ-ಲರ್ನಿಂಗ್ ಮತ್ತು ಎಂ ಲರ್ನಿಂಗ್ ಅಲ್ಲಿ ವ್ಯತ್ಯಾಸವನ್ನ ಕಾಣ್ತೀವಿ ದೋ ಎಂ ಲರ್ನಿಂಗ್ ಈಸ್ ಡೆವಲಪ್ಡ್ ಬೇಸ್ಡ್ ಆನ್ ದ ಇ-ಲರ್ನಿಂಗ್ ಇ-ಲರ್ನಿಂಗ್ ಆಧಾರದ ಮೇಲೆ ಎಂ ಲರ್ನಿಂಗ್ ಉಟ್ಕೊಂಡಿರುವಂಥದ್ದು ಬೆಳಕೆಯಾಗಿರುವಂಥದ್ದು ಅಥವಾ ಬೆಳಕಿಗೆ ಬಂದಿರುವಂಥದ್ದು ಆದರೂ ಕೂಡ ಆ ತನ್ನದೇ ಆಗಿರ್ತಕ್ಕಂತಹ ವ್ಯತ್ಯಾಸಗಳನ್ನ ಕಾಣ್ತೀವಿ ಬಟ್ ಎರಡರಲ್ಲೂ ಒಂದು ಸಿಮಿಲಾರಿಟಿ ನಾವ್ ಏನ್ ಕಾಣ್ತೀವಿ ಅಂತಂದ್ರೆ
ಯಾವಾಗ ಎನಿ ಟೈಮ್ ಎನಿ ಪ್ಲೇಸ್ ಬೈ ಎನಿಬಡಿ ಅನ್ನುವಂತಹ ಕಾನ್ಸೆಪ್ಟ್ ಇದೆಯಲ್ಲ, ಕಲಿಕೆ ಆಗಿರಲಿ ಬೋಧನೆ ಆಗಿರಲಿ, ಅದನ್ನ ಎರಡು ಫಾರ್ಮ್ ಗಳಲ್ಲಿ ನಾವು ಕಾಣ್ತೀವಿ. ಆದ್ರೆ ಕೆಲವೊಂದು ವಿಶೇಷತೆಗಳನ್ನ ನಾವು ಮೈನ್ಯೂಟ್ ಆಗಿ ನೋಡ್ತಾ ಹೋದಾಗ ವಿ ಫೈಂಡ್ ಸಮ್ ಡಿಫ್ರೆನ್ಸಸ್ ಬಿಟ್ವೀನ್ ದೋಸ್ ಟು ಕಾನ್ಸೆಪ್ಟ್ಸ್. ಸೊ ಇಲ್ಲಿ ಟರ್ಮಿನಾಲಜಿ ಡಿಫ್ರೆನ್ಸಸ್ ಗಳನ್ನ ನೋಡಿದಾಗ ಇ ಲರ್ನಿಂಗ್ ಅಲ್ಲಿ ನಮಗೆ ಕಂಪ್ಯೂಟರ್ ಬಹಳ ಸಹಾಯ ಮಾಡಬಲ್ದು, ಕಂಪ್ಯೂಟರ್ ಇಂದ ನಾವು ಹೆಚ್ಚಾಗಿ ಬಳಸ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತೇವೆ. ಇಲ್ಲಿ ಎಂ ಲರ್ನಿಂಗ್ ಅಲ್ಲಿ ಅಂತಂದ್ರೆ ಮೊಬೈಲ್ ಅಂತ ಅನ್ಬೋದು, ಯಾಕಂದ್ರೆ ವಿ ಕ್ಯಾನ್ ಈಸಿಲಿ ಕ್ಯಾರಿ ದಟ್ ಡಿವೈಸ್ ಎನಿವೇರ್ ವಿ ಗೋ ಆರ್ ವೇರ್ ಎವರ್ ವಿ ಗೋ. ಅಂಡ್ ಬ್ಯಾಂಡ್ ವಿಡ್ತ್ ಅಂತ ಹೇಳ್ತೀವಿ, ಇಲ್ಲಿ ಜಿ ಪಿ ಆರ್ ಎಸ್, G3, ಈಗ G4, G5 ಬಂದಿದೆ. ಇನ್ಫ್ಯಾಕ್ಟ್ ಈಗ ಇಂಡಿಯಾಗಿನ G5 ಇಲ್ಲ, G4 ಅಲ್ಲಿ ಇದೆ. ಬ್ಲೂಟೂತ್ ಗಳಿಂದ ನಾವು ಅದನ್ನ ಶೇರ್ ಮಾಡ್ಕೊತೀವಿ. ಆಮೇಲೆ ಮಲ್ಟಿಮೀಡಿಯಾ ಅಂತ ಹೇಳ್ತೀವಿ, ಇಲ್ಲಿ ಆಬ್ಜೆಕ್ಟ್ಸ್ ಅಂತ ಹೇಳ್ತೀವಿ, ಅಲ್ಲಿ ಇಂಟರಾಕ್ಟಿವ್ ಅಂತ ಹೇಳ್ತೀವಿ, ಇಲ್ಲಿ ಸ್ಪಾಂಟೇನಿಯಸ್ ಅಂತ ಹೇಳ್ತೀವಿ, ಅಲ್ಲಿ ಹೈಪರ್ ಲಿಂಕ್ಡ್ ಅಂತ ಹೇಳ್ತೀವಿ, ಇಲ್ಲಿ ಕನೆಕ್ಟೆಡ್ ಅಂತ ಹೇಳ್ತೀವಿ, ಅಲ್ಲಿ ಕೊಲಾಬರೇಟಿವ್, ಇಲ್ಲಿ ನೆಟ್ವರ್ಕ್, ಮೀಡಿಯಾ ರಿಚ್ಚು, ಲೈಟ್ ವೈಟ್, ಡಿಸ್ಟೆನ್ಸ್ ಲರ್ನಿಂಗ್, ಸಿಚುವೇಟೆಡ್ ಲರ್ನಿಂಗ್, ಮೋರ್ ಫಾರ್ಮಲ್, ಇನ್ಫಾರ್ಮಲ್, ಸಿಮ್ಯುಲೇಟೆಡ್ ಸಿಚುವೇಶನ್, ರಿಯಾಲಿಸ್ಟಿಕ್ ಸಿಚುವೇಶನ್, ಹೈಪರ್ ಲರ್ನಿಂಗ್, ಕನ್ಸ್ಟ್ರಕ್ಟಿವಿಸಮ್, ಸಿಚುವೇಶನಿಸಮ್, ಕೊಲಾಬರೇಟಿವ್. ಸೊ ಈ ತರದಲ್ಲಿ ಬೇರೆ ಬೇರೆ ಟರ್ಮಿನಾಲಜೀಸ್ಗಳನ್ನು ಕೂಡ ನಾವಿಲ್ಲಿ ಬಳಸ್ತಾ ಇದ್ದೀವಿ ಅನ್ನುವಂಥದ್ದು. ಸೊ ಹಾಗಾಗಿ ಈ ಎಂ ಲರ್ನಿಂಗ್ ಅನ್ನುವಂತಹ ಕಾನ್ಸೆಪ್ಟ್ ಮತ್ತೆ ಲರ್ನಿಂಗ್ ಪ್ಯಾಟರ್ನ್ ಏನಿದೆ ಅದು ಇ ಲರ್ನಿಂಗ್ ಬೇಸಲ್ಲೂ ತಯಾರಾದ್ರೂ ಕೂಡ ಒಂದಿಷ್ಟು ಅಡ್ವಾನ್ಸ್ಡ್ ವರ್ಷನ್ ಅಲ್ಲಿ ಇಲ್ಲಿ ಏನೇನು ಸಾಧ್ಯವಾಗ್ತಿರ್ಲಿಲ್ಲವೋ ಇ ಲರ್ನಿಂಗ್ ಅಲ್ಲಿ ಅದೆಲ್ಲವೂ ಕೂಡ ಎಂ ಲರ್ನಿಂಗ್ ಅಲ್ಲಿ ಸಾಧ್ಯವಾಗೋದಕ್ಕೆ ಮತ್ತು ಸ್ಪೆಸಿಫಿಕ್ ಆಗಿ ನಾವು ಅದನ್ನ ರೀಚ್ ಆಗೋದಕ್ಕೆ ಇಲ್ಲಿ ಸಾಧ್ಯವಾಗ್ತಾ ಇದೆ ಅನ್ನುವಂಥದ್ದು. ಸೊ ಇ ಲರ್ನಿಂಗ್ ಅನ್ನುವಂಥದ್ದು ಒಂದು ಬ್ರಾಡರ್ ಕಾನ್ಸೆಪ್ಟ್ ಅಲ್ಲಿ ನೀವು ತಗೊಂಡ್ರೆ ಆಕ್ಚುಲಿ ಎಂ ಲರ್ನಿಂಗ್ ಅದ್ರ ಭಾಗವಾಗಿ ಬಲ್ದು ಅಂತ. ಎಲೆಕ್ಟ್ರಾನಿಕ್ ಫಾರ್ಮ್ ಆಫ್ ಲರ್ನಿಂಗ್ ಇಸ್ ಎನಿ ಕೈಂಡ್ ಆಫ್ ಲರ್ನಿಂಗ್ ವೇರ್ ಇನ್ ವಿ ಯೂಸ್ ದ ಎಲೆಕ್ಟ್ರಾನಿಕ್ ಡಿವೈಸಸ್, ಎಲೆಕ್ಟ್ರಾನಿಕ್ ಮಟೀರಿಯಲ್ಸ್, ವಿ ಶೇರ್, ವಿ ಯೂಸ್ ಸಿಂಕ್ರೋನಸ್ ಅಂಡ್ ಅಸಿಂಕ್ರೋನಸ್ ಮೋಡ್ಸ್ ಇನ್ ದ ಲರ್ನಿಂಗ್ ಟೀಚಿಂಗ್ ಪ್ರಾಸೆಸ್, ದಟ್ ಆಲ್ ಕಮ್ಸ್ ಅಂಡರ್ ಇ ಲರ್ನಿಂಗ್ ಅಂತ ಹೇಳ್ತೀವಿ. ಸೊ ಹಾಗಾಗಿ ಮೊಬೈಲ್ ಲರ್ನಿಂಗ್ ಕೂಡ ಅದರ ಭಾಗವಾಗಿ ನಾವು ಅದನ್ನು ನೋಡೋದಕ್ಕೆ ಸಾಧ್ಯತೆ ಇದೆ. ಓಕೆ, ಸೊ ದೋಸ್ ಆರ್ ದ ಡಿಫ್ರೆನ್ಸಸ್ ವಿ ಫೈಂಡ್ ಇನ್ ಡಿಫ್ರೆಂಟ್ ಟರ್ಮಿನಾಲಜೀಸ್ ಬಿಟ್ವೀನ್ ದ ಇ ಲರ್ನಿಂಗ್ ಅಂಡ್ ಎಂ ಲರ್ನಿಂಗ್. ಅಂಡ್ ವಿ ಹ್ಯಾವ್ ಸಮ್ ಪೆಡಾಗೋಜಿಕಲ್ ಡಿಫರೆನ್ಸಸ್ ಆಲ್ಸೋ. ಪೆಡಾಗೋಜಿಕಲ್ ಡಿಫರೆನ್ಸಸ್ ಮೀನ್ಸ್ ಪೆಡಾಗೋಜಿಕಲ್ ಚೇಂಜಸ್, ದ ವೇ ವಿ ಯೂಸ್ ದ ಮೆಥಡಾಲಜಿ ವಿಚ್ ವಿ ಫಾಲೋ ಇನ್ ದ ಟೀಚಿಂಗ್ ಲರ್ನಿಂಗ್ ಪ್ರಾಸೆಸ್, ಇಸ್ಟ್ ಇಟ್. ಅದನ್ನು ನಾವು ಬೋಧನಾ ಶಾಸ್ತ್ರ ಅಂತ ಏನು ಹೇಳ್ತೀವೋ ಅದರಲ್ಲೂ ಕೂಡ ವ್ಯತ್ಯಾಸವನ್ನು ನಾವು ಕಾಣ್ತೀವಿ. ಇಲ್ಲಿ ಲೆಕ್ಚರ್ ಇನ್ ಕ್ಲಾಸ್ ರೂಮ್ ಇನ್ ಇಂಟರ್ನಲ್ ಲ್ಯಾಬ್ಸ್ ಅಂತ ಹೇಳ್ತೀವಿ. ಇಲ್ಲಿ ಲರ್ನಿಂಗ್ ಆಕರಿಂಗ್ ಇನ್ ದ ಫೀಲ್ಡ್ ಆರ್ ವೈಲ್ ಮೂವಿಂಗ್ ಆಲ್ಸೋ, ನಾವು ಮೂವ್ ಅಲ್ಲಿ ಇದ್ದಾಗಲೂ ಕೂಡ ಕಲಿಯೋದಕ್ಕೆ ಸಾಧ್ಯತೆ ಇದೆ. ಇ ಲರ್ನಿಂಗ್ ಅಲ್ಲಿ ನಾವು ಕ್ಲಾಸ್ ರೂಮ್ ಅಲ್ಲೇ ಇದ್ದು ಕಲಿಯುವಂತಹ ಸಿಚುವೇಶನ್ಸ್ ಗಳು ಅಥವಾ ಎಲ್ಲ ಒಂದು ಪ್ಲೇಸ್ ಅಲ್ಲಿ ಇದ್ದು ಇರುವಂತಹ ಕಲಿಯುವಂತ ಸಿಚುವೇಶನ್ಸ್ ಗಳಾಗ್ತಿದ್ವು. ಇಲ್ಲಿ ಗ್ರಾಫಿಕ್ಸ್ ಬೇಸ್ಡ್ ಇನ್ಸ್ಟ್ರಕ್ಷನ್ಸ್ ಗಳು ಹೆಚ್ಚಾಗಿರ್ತಿತ್ತು. ಇಲ್ಲಿ ವಾಯ್ಸ್ ಇದೆ, ಗ್ರಾಫಿಕ್ಸ್ ಇದೆ, ಅನಿಮೇಷನ್ ಇದೆ, ಅದೆಲ್ಲವನ್ನ ಇಲ್ಲಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಆಮೇಲೆ ಈ ಎನ್ವಿರಾನ್ಮೆಂಟ್ ಯಾವ ರೀತಿಯಾಗಿ ಕಮ್ಯುನಿಕೇಶನ್ ಇರುತ್ತೆ ಇನ್ಸ್ಟ್ರಕ್ಟರ್ ಮತ್ತು ಸ್ಟೂಡೆಂಟ್ ಗಳ ಮಧ್ಯೆ ಅಂತ ನೋಡ್ತಾ ಹೋದಾಗ ಇಲ್ಲಿ ಸ್ವಲ್ಪ ಪ್ಯಾಸಿವ್ ಅನ್ಸುತ್ತೆ ಇ ಲರ್ನಿಂಗ್ ಅಲ್ಲಿ. ಆಕ್ಚುಲಿ ಅಂದ್ರೆ ಎಲ್ಲ ಫಾರ್ಮಲ್ ಇರುತ್ತೆ ಇದು, ಇಲ್ಲ ಇನ್ಸ್ಟಂಟ್ ಮೆಸೇಜಿಂಗ್ ಸಾಧ್ಯತೆ ಇದೆ. ಇಲ್ಲಿ ಅಸಿಂಕ್ರನಸ್ ಮೋಡಲ್ ಇದ್ರೆ ಇಲ್ಲಿ ಸಿಂಕ್ರನಸ್ ಮೋಡ್ ಹೆಚ್ಚಾಗಿರುತ್ತೆ ಮೊಬೈಲ್ ಫಾರ್ಮ್ ಅಲ್ಲಿ. ಇಲ್ಲಿ ಶೆಡ್ಯೂಲ್ಡ್ ಇದ್ರೆ ಇಲ್ಲಿ ಸ್ಪಾಂಟೇನಿಯಸ್ ಇರುತ್ತೆ, ಮೊದಲನೇ ಹೇಳಿರ್ತಾರೆ ಶೆಡ್ಯೂಲ್ ಏನು ಅಂತ. ಸ್ಪಾಂಟೇನಿಯಸ್ ಆಗೂ ನಾವು ಕಲಿಯೋದಕ್ಕೆ ಕಲಿಸೋದಕ್ಕೆ ಇಲ್ಲಿ ಸಾಧ್ಯತೆ ಇದೆ. ಸೊ ಹೀಗಾಗಿ ಕೆಲವೊಂದು ವ್ಯತ್ಯಾಸಗಳನ್ನ ಇದರಲ್ಲಿ ಕಾಣ್ತಾ ಇದ್ದೀವಿ. ಇನ್ನು ಮುಂದೆ ಓಕೆ, ದ ನೆಕ್ಸ್ಟ್ ಡಿಫ್ರೆನ್ಸ್ ಈಸ್ ಬಿಟ್ವೀನ್ ಸ್ಟೂಡೆಂಟ್ಸ್ ಟು ಸ್ಟೂಡೆಂಟ್ ಕಮ್ಯುನಿಕೇಶನ್, ಹೌ ಇಟ್ ಟೇಕ್ಸ್ ಪ್ಲೇಸ್ ಇನ್ ಇ ಲರ್ನಿಂಗ್, ಹೌ ಇಟ್ ಟೇಕ್ಸ್ ಪ್ಲೇಸ್ ಇನ್ ಎಂ ಲರ್ನಿಂಗ್. ಸೊ ಇಟ್ ಈಸ್ ಫೇಸ್ ಟು ಫೇಸ್ ಇನ್ ಎಲೆಕ್ಟ್ರಾನಿಕ್ ಫಾರ್ಮ್ ಆಫ್ ಲರ್ನಿಂಗ್ ನ್ಯಾಚುರಲಿ, ಅಂಡ್ ಇನ್ ಎಂ ಲರ್ನಿಂಗ್ ಇಟ್ ಈಸ್ ಮೋರ್ ಫ್ಲೆಕ್ಸಿಬಲ್. ಫ್ಲೆಕ್ಸಿಬಿಲಿಟಿ ಇನ್ ಟರ್ಮ್ಸ್ ಆಫ್ whenever and wherever some doubt is there and the learner wants to have communication with the teacher, definitely he can have. So it is more flexible when we compare it to the e-learning form of board, as we can see. And audio or teleconferencing is common in electronic form of learning. Now audio and video teleconferencing also possible in e-learning. It is email to email in the e-learning. It is 24/7. Which means instantaneous. Whenever the problem arises, whenever one wants to clarify the doubts, definitely he can or she can do it with the tutor in the meantime, as we can say. And private location is in e-learning. It is no geographical boundaries because it is on the move naturally. And travel time to reach the internet site is also very difficult. ಅಂಡ್ ಇಟ್ ಟೇಕ್ಸ್ ಟೈಮ್ ಆಲ್ಸೋ. ಇ ಲರ್ನಿಂಗ್ ಅಲ್ಲಿ ನೀವು ಯಾವುದೋ ಒಂದು ಮೋಡ್ ಯಾವುದೋ ಒಂದು ಪ್ಲೇಸ್ಗೆ ಹೋಗಿ ಕಲಿಯುವಂತ ಅವಶ್ಯಕತೆ ಇರುತ್ತೆ. ಆದ್ರೆ ಮೊಬೈಲ್ ಲರ್ನಿಂಗ್ ಅಲ್ಲಿ ಫ್ಲೆಕ್ಸಿಬಿಲಿಟಿ ಇರೋದ್ರಿಂದ ನಿಮಗೆ ಬೌಂಡ್ರೀಸೇ ಇರಲ್ಲ. ಇಲ್ಲಿ ಅಲ್ಲಿ ಹೋಗ್ಬೇಕು, ಅಲ್ಲಿ ನಿಂತ್ಕೋಬೇಕು ಅನ್ನುವಂಥದ್ದು ಏನು ಇಲ್ಲ. ಈಗ ನೋ ಟ್ರಾವೆಲ್ ಟೈಮ್, ಸಿನ್ಸ್ ವೈರ್ಲೆಸ್ ಕನೆಕ್ಟಿವಿಟಿ ಇರೋದ್ರಿಂದ ಯು ಕ್ಯಾನ್ ಕಮ್ಯುನಿಕೇಟ್, ಯು ಕ್ಯಾನ್ ಕಾಂಟ್ಯಾಕ್ಟ್ ಎನಿ ಪರ್ಸನ್ ಫ್ರಮ್ ಯುವರ್
very place. And dedicated time for group meetings. ಆಲ್ರೆಡಿ ಶೆಡ್ಯೂಲ್ಸ್ ರೆಡಿ ಆಗಿರ್ತವೆ, ಆ ಗ್ರೂಪ್ ಮೀಟಿಂಗ್ಸ್ ಗಳನ್ನ ಅಲ್ಲೇ ಹೋಗಿ ನಾವು ಅಟೆಂಡ್ ಮಾಡಬೇಕು. ಅದರಲ್ಲಿ ಫ್ಲೆಕ್ಸಿಬಲ್ ಇರುತ್ತೆ, ಯಾವಾಗ ಎಲ್ಲಿ ಹೇಗ್ ಬೇಕಾದ್ರೂ ನಾವು ಅಟೆಂಡ್ ಮಾಡೋದಕ್ಕೆ, ಯಾವ ಪ್ಲೇಸ್ ಇಲ್ಲ ಅಂದ್ರೆ ಅಟೆಂಡ್ ಮಾಡೋದಕ್ಕೆ ಸಾಧ್ಯತೆ ಇದೆ. ಕೆಲವೊಮ್ಮೆ ಇ ಲರ್ನಿಂಗ್ ಅಲ್ಲಿ ಪುವರ್ ಕಮ್ಯುನಿಕೇಶನ್ ಅಂತಾನು ಹೇಳ್ತೀವಿ ನಾವು. ಯಾಕೆ ಅಂತಂದ್ರೆ ಗ್ರೂಪ್ ಕಾನ್ಶಿಯಸ್ನೆಸ್ ಹೆಚ್ಚಾಗಿರುತ್ತೆ ಎಲ್ಲರೂ ಸೇರಿದಾಗ, ಹಾಗಾಗಿ ಅಲ್ಲಿ ಆಗ್ಲಿಕ್ಕಿಲ್ಲ. ಆದ್ರೆ ಇಲ್ಲಿ ಕಮ್ಯುನಿಕೇಶನ್ ರಿಚ್ ಆಗಿರುತ್ತೆ, ಯಾಕೆ ಅಂದ್ರೆ ಇಲ್ಲಿ ಒನ್ ಟು ಒನ್, ಒನ್ ಟು ಮೆನಿ, ಆಮೇಲೆ ಆ ರೆಡ್ಯೂಸ್ಡ್ ಇನ್ಹಿಬಿಷನ್ಸ್ ಇರ್ತವೆ. ಅಂದ್ರೆ ಎಲ್ಲರೂ ಎಲ್ಲರನ್ನ ನೋಡ್ತಾ ನೋಡ್ತಾ ಆರಾಮಾಗಿ ಯಾರು ಬೇಕಾದ್ರೂ ಚರ್ಚೆ ಮಾಡಬಹುದು ಅನ್ನುವಂತ ಒಂದು ಸೈಕಾಲಜಿಕಲ್ ಇಂಪ್ಯಾಕ್ಟ್ ಇಲ್ಲಿ ಇರೋದ್ರಿಂದ ಹೆಚ್ಚಿಗೆ ಕಮ್ಯುನಿಕೇಶನ್ ಆಗುತ್ತೆ ಮತ್ತು ಫ್ಲೆಕ್ಸಿಬಿಲಿಟಿ ಅಲ್ಲಿ ಕಮ್ಯುನಿಕೇಶನ್ ತರೋದಕ್ಕೆ ಸಾಧ್ಯವಾಗುತ್ತೆ. ಫೀಡ್ಬ್ಯಾಕ್ ಅಲ್ಲೂ ಕೂಡ ವ್ಯತ್ಯಾಸ ಇದೆ. ನಾವು ಫೀಡ್ಬ್ಯಾಕ್ ಹ್ಯಾಕ್ ಕೊಡ್ತೀವಿ ವಿದ್ಯಾರ್ಥಿಗಳಿಗೆ ಅಂದ್ರೆ, ಅಲ್ಲಿ ಒನ್ ಟು ಒನ್ ಬೇಸಿಕ್ ಪಾಸಿಬಲ್ ಇದೆ, ಇಲ್ಲೂ ಕೂಡ ಒನ್ ಟು ಒನ್ ಬೇಸಿಕ್ ನಾವು ಕೊಡೋದು ಸಾಧ್ಯತೆ ಇದೆ. ಅಸಿಂಕ್ರೋನಸ್ ಹೆಚ್ಚಾಗಿ ಬಳಸ್ತೀವಿ ಅಲ್ಲಿ ಇ ಲರ್ನಿಂಗ್ ಪ್ಲಾಟ್ಫಾರ್ಮ್ ಅಲ್ಲಿ. ಇಲ್ಲಿ ಅಸಿಂಕ್ರೋನಸ್ ಮತ್ತು ಸಿಂಕ್ರೋನಸ್ ಮೋಡ್ ಅಲ್ಲಿ ನಾವು ಕಮ್ಯುನಿಕೇಟ್ ಮಾಡೋದಕ್ಕೆ ಮತ್ತು ಫೀಡ್ಬ್ಯಾಕ್ ಅನ್ನ ಕೊಡೋದಕ್ಕೆ ಸಾಧ್ಯತೆ ಇದೆ. ಅಲ್ಲಿ ಸ್ಟ್ಯಾಂಡರ್ಡೈಸ್ಡ್ ಇನ್ಸ್ಟ್ರಕ್ಷನ್ ಇರುತ್ತೆ ಮತ್ತು ಮಾಸ್ ಲೆವೆಲ್ ಇರುತ್ತೆ. ಅಂದ್ರೆ ಎಲ್ರಿಗೂ ಒಂದೇ ರೀತಿಯಾಗಿರ್ತಕ್ಕಂತಹ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಆದ್ರೆ ಕಸ್ಟಮೈಸ್ಡ್ ಇನ್ಸ್ಟ್ರಕ್ಷನ್ ಇಲ್ಲಿ ಕೊಡೋಕೆ ಸಾಧ್ಯತೆ ಅಂದ್ರೆ ಯಾರಿಗೆ ಯಾವ ತರದಲ್ಲಿ ರೀಇನ್ಫೋರ್ಸ್ಮೆಂಟ್ ಕೊಡಬೇಕು, ಫೀಡ್ಬ್ಯಾಕ್ ಅನ್ನ ಕೊಡಬೇಕು, ಅದು ಇಂಡಿವಿಜುವಲೈಸ್ ಆಗಿ ಕೊಡೋದಕ್ಕೆ ಸಾಧ್ಯತೆ ಇದೆ. ಆಮೇಲೆ ಬೆಂಚ್ ಮಾರ್ಕ್ ಬೇಸ್ಡ್ ಗ್ರೇಡಿಂಗ್ ಇರ್ತವೆ. ಆಲ್ರೆಡಿ ಇಷ್ಟು ಇಷ್ಟು ಪರ್ಸೆಂಟ್ ತಗೊಂಡ್ರೆ ಎಷ್ಟು ಗ್ರೇಡು ಅನ್ನೋದು ಡಿಸೈಡ್ ಆಗಿರುತ್ತೆ. ಇಲ್ಲಿ ಪರ್ಫಾರ್ಮೆನ್ಸ್ ಮತ್ತು ಇಂಪ್ರೂವ್ಮೆಂಟ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಇಂಪ್ರೂವ್ಮೆಂಟ್ ಅನ್ನ ನಾವು ಟ್ರ್ಯಾಕ್ ಮಾಡಬಹುದು, ಪ್ರತಿಯೊಬ್ಬ ವಿದ್ಯಾರ್ಥಿಯ ಪರ್ಫಾರ್ಮೆನ್ಸ್ ಅನ್ನ ಸಮಯದಿಂದ ಸಮಯಕ್ಕೆ ಅಳಿತಾ ಅಳಿತಾ ಅದನ್ನು ನಾವು ವಿದ್ಯಾರ್ಥಿಯ ಗ್ರೇಡಿಂಗ್ ಅನ್ನ ಕೊಡೋದಕ್ಕೆ ಸಾಧ್ಯತೆ ಇದೆ. ಅಂಡ್ ಸಿಮ್ಯುಲೇಷನ್ ಅಂಡ್ ಲ್ಯಾಬ್ ಬೇಸ್ಡ್ ಎಕ್ಸ್ಪೆರಿಮೆಂಟ್ಸ್ ಗಳು ಹೆಚ್ಚಾಗಿರ್ತವೆ. ಸಿಮ್ಯುಲೇಷನ್ ಅಂದ್ರೆ ನಾಟ್ ಇನ್ ರಿಯಲ್ ಒನ್, ಆಕ್ಚುಲಿ ನಿತ್ಯ ತರಗತಿಗಳು ಹತ್ರದಲ್ಲಿ ನಾವೇನು ಹೇಳ್ತೀವಿ, ಆಕ್ಚುಲಿ ಸಿಮ್ಯುಲೇಟೆಡ್ ಮೋಡ್ ಅಲ್ಲಿ ಇರ್ತವೆ. ಇಲ್ಲಿ ರಿಯಲ್ ಲೈಫ್ ಕೇಸಸ್ ಗಳನ್ನ ನಾವು ತೋರಿಸೋದಕ್ಕೆ ಮತ್ತು ಸೈಟ್ ಎಕ್ಸ್ಪೆರಿಮೆಂಟ್ಸ್ ಗಳನ್ನ ನಾವು ಮಾಡಿಸೋದಕ್ಕೆ ಸಾಧ್ಯತೆ ಇದೆ. ಅಂದ್ರೆ ಯಾವ ಪ್ಲೇಸ್ ಅಲ್ಲಿ ನಿಜವಾಗ್ಲೂ ಮಾಹಿತಿ ಅವೈಲೇಬಲ್ ಇದೆಯೋ ಅದೇ ಪ್ಲೇಸ್ ಗೆ ಹೋಗಿ ನಾವು ಮಾಹಿತಿಯನ್ನು ನೀಡೋದಕ್ಕೂ ಲೈವ್ ಆಗಿ ತೋರಿಸ್ಕೊಳ್ಳೋದಕ್ಕೂ ಮೊಬೈಲ್ ಲರ್ನಿಂಗ್ ಅಲ್ಲಿ ಸಾಧ್ಯತೆ ಇದೆ. ಅದು ಇ ಲರ್ನಿಂಗ್ ಅಲ್ಲಿ ಸಾಧ್ಯವಾಗಲಿಕ್ಕಿಲ್ಲ ಅನ್ನುವಂಥದ್ದು. ಆಮೇಲೆ ಇ ಲರ್ನಿಂಗ್ ಇವತ್ತಿಗೂ ಕೂಡ ಇನ್ನೂ ಹೆಚ್ಚಾಗಿ ಸ್ವಲ್ಪ ಪೇಪರ್ ಬೇಸೇ ಕಾಣ್ತಾ ಇದ್ದೀವಿ. ಆದ್ರೆ ಎಂ ಲರ್ನಿಂಗ್ ಅನ್ನುವಂಥದ್ದು ಪ್ರಿಂಟಿಂಗ್ ಕಡಿಮೆ ಇದೆ ಆಕ್ಚುಲಿ. ಯಾಕಂದ್ರೆ ಎಂ ಪೇಪರ್ ಅಂತ ನಾವೇನ್ ಹೇಳ್ತಾ ಇದೀವಿ, ಆಕ್ಚುಲಿ ಪೇಪರ್ ಲೆಸ್ ನಾವು ಯುಗಕ್ಕೆ ಈಗ ಕಾಲಿಡ್ತಾ ಇದೀವಿ. ಹಾಗಾಗಿ ಇದು ಪೇಪರ್ ಲೆಸ್ ವರ್ಕ್ ಅನ್ನ ಮಾಡೋದಕ್ಕೆ ಹೆಚ್ಚಾಗಿ ಪ್ರಿಫರ್ ಮಾಡುತ್ತೆ ಅನ್ನುವಂಥದ್ದು. ಹಾಗಿದ್ರೆ ಅಡ್ವಾಂಟೇಜಸ್ ಏನಿದೆ? ಈಗ ಆಲ್ರೆಡಿ ಒಂದಿಷ್ಟು ನೇಚರ್ಲ್ಲಿ ನಾವು ಸಾಕಷ್ಟು ಅಡ್ವಾಂಟೇಜಸ್ ಗಳನ್ನ ಹೇಳಿದೀವಿ. ಏನೊಂದು, ಒಂದು ಪೋರ್ಟೆಬಿಲಿಟಿ ಇದೆ. ಡ್ಯೂ ಟು ಇಟ್ಸ್ ಪೋರ್ಟೆಬಿಲಿಟಿ ವೇರ್ ಎವರ್ ವಿ ಗೋ ವಿ ಲರ್ನ್, ಇಸ್ನ್ ಇಟ್? ಸೊ ಲರ್ನ್ ದ ಮೂವ್ಮೆಂಟ್ ಕೆನಾಟ್ ಬಿ ಎ ಬ್ಯಾರಿಯರ್ ನಾವ್ ಇನ್ ದ ಲರ್ನಿಂಗ್ ಪ್ರೊಸೆಸ್. ಅಂಡ್ ಈವನ್ ದ ಪ್ಲೇಸ್ ಇಸ್ ಆಲ್ಸೋ ನಾಟ್ ಎ ಬ್ಯಾರಿಯರ್. ಒಂದು ಮೂವ್ಮೆಂಟ್ ಆಗ್ತಾ ಆಗ್ತಾ ಕಲಿಯಕ್ಕಾಗಲ್ಲ ಅನ್ನಂಗಿಲ್ಲ, ಕಲಿಬಹುದು. ಇನ್ನೊಂದು, ಅಲ್ಲೇ ಹೋಗಿ ಕಲಿಬೇಕು ಅನ್ನುವಂಥದ್ದು ಏನಿಲ್ಲ, ಎಲ್ಲಿ ಬೇಕಾದ್ರೂ ಕಲಿಯೋದಕ್ಕೆ ಇದು ಸಾಧ್ಯತೆ ಇದೆ. ಸೊ ದಟ್ ಈಸ್ ದ ಪೋರ್ಟೆಬಿಲಿಟಿ. ಇಟ್ ಹ್ಯಾಸ್ ಎ ಬಿಗ್ ಅಡ್ವಾಂಟೇಜ್ ಆಫ್ ಪೋರ್ಟೆಬಿಲಿಟಿ. ಅಂಡ್ ಸೆಕೆಂಡ್ ಒನ್ ಈಸ್ ಕೊಲಾಬರೇಷನ್. ಯು ಕ್ಯಾನ್ ಕೊಲಾಬರೇಟ್ ವಿತ್ ಅದರ್ ಲರ್ನರ್ಸ್ ಆಲ್ಸೋ. ನೀವು ಒಬ್ಬರೇ ಕಲಿಯುವಂಥದ್ದು ಏನಿಲ್ಲ ಆಕ್ಚುಲಿ. ನೀವು ಬೇರೆಯವ್ರ ಜೊತೆ ನಿಮ್ಮ ಮಾಹಿತಿಯನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಕೋಬಹುದು, ಆಮೇಲೆ ಶೇರ್ ಮಾಡ್ಕೋಬಹುದು, ಅವರ ಐಡಿಯಾಸ್ಗಳನ್ನ ತಗೋಬಹುದು, ನಿಮ್ಮ ಐಡಿಯಾಸ್ಗಳನ್ನ ಕೊಡ್ಬೋದು. ಸಕ್ಸಸ್ಫುಲ್ ಕೊಲಾಬರೇಷನ್ ಅಂತ ನಾವೇನ್ ಹೇಳ್ತೀವಿ, ದಟ್ ಈಸ್ ಅಬ್ಸಲ್ಯೂಟ್ಲಿ ಪಾಸಿಬಲ್ ಇನ್ ಎಂ ಲರ್ನಿಂಗ್. ಅಂಡ್ ಯು ಕ್ಯಾನ್ ಮೋಟಿವೇಟ್ ಆಲ್ಸೋ ಒನ್ ಅನದರ್. ಯು ಕ್ಯಾನ್ ಮೋಟಿವೇಟ್ ಎನ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಅಂಡ್ ಯು ಕ್ಯಾನ್ ಬ್ರಿಂಗ್ ದ ಅಟಾನಮಿ ಇನ್ ದ ಲರ್ನಿಂಗ್ ಪ್ರೊಸೆಸ್ ಆಲ್ಸೋ, ಬಿಕಾಸ್ ಎವ್ರಿ ಲರ್ನರ್ ಈಸ್ ವೆರಿ ಯುನಿಕ್ ಅಂಡ್ ಈಚ್ ಲರ್ನರ್ಸ್ ಲರ್ನಿಂಗ್ ಹ್ಯಾಪನ್ಸ್ ಇನ್ ಎ ಮೋರ್ ಇಂಡಿವಿಜುವಲೈಸ್ಡ್ ಮ್ಯಾನರ್. ಸೊ ಹೆನ್ಸ್ ದೇರ್ ಇಸ್ ನೋ ಕಾಂಪಿಟಿಷನ್ ಇಟ್ ಆಲ್. ಅಂಡ್ ಹೌ ಎವರ್ ದ ಲರ್ನಿಂಗ್ ಟೇಕ್ಸ್ ಪ್ಲೇಸ್ ಫ್ರಮ್ ಈಚ್ ಲರ್ನರ್ಸ್ ಪಾಯಿಂಟ್ ಆಫ್ ವ್ಯೂ, ದ ಟೀಚರ್ ಕ್ಯಾನ್ ಸಪೋರ್ಟ್, ಟೀಚರ್ ಕ್ಯಾನ್ ಪ್ರೊವೈಡ್ ದ ಫೀಡ್ಬ್ಯಾಕ್, ಟೀಚರ್ ಕ್ಯಾನ್ ಡೈರೆಕ್ಟ್ ದ ಇಂಡಿವಿಜುವಲ್ ಲರ್ನರ್ ಬೈ ಮೋಟಿವೇಟಿಂಗ್ ಇನ್ ದ ಲರ್ನಿಂಗ್ ಪ್ರೊಸೆಸ್. ಸೊ ದಟ್ಸ್ ಅ ಬಿಗ್ ಅಡ್ವಾಂಟೇಜ್ ಆಫ್ ಎಂ ಲರ್ನಿಂಗ್. ಅಂಡ್ ಇಟ್ ಕ್ಯಾನ್ ಆಲ್ಸೋ ಬಿ ಯೂಸ್ಡ್ ಫಾರ್ ದ ಡಿಸೇಬಲ್ ಲರ್ನರ್ಸ್ ಆಲ್ಸೋ. ದಟ್ಸ್ ಅ ವೆರಿ ಇಂಪಾರ್ಟೆಂಟ್ ಥಿಂಗ್. ಫಿಸಿಕಲಿ ಚಾಲೆಂಜ್ ಅಂತ ನಾವೇನ್ ಹೇಳ್ತೀವೋ, ವಿಕಲಚೇತನರಿಗೂ ಕೂಡ ಮೊಬೈಲ್ ಲರ್ನಿಂಗ್ ಬಹಳ ಅನುಕೂಲವಾಗಬಲ್ದು. ಯಾಕೆ ಅಂದ್ರೆ ಅವರು ಒಂದು ಪ್ಲೇಸ್ ಇಂದ ಇನ್ನೊಂದು ಪ್ಲೇಸ್ಗೆ ಬರೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಅವರಿರುವಂತಹ ಪ್ಲೇಸ್ಗಳಲ್ಲೇ ನಾವು ಕಲಿಕೆಯನ್ನ ಉಂಟು ಮಾಡುವಂಥದ್ದು ಬಹಳ ದೊಡ್ಡ ಅಡ್ವಾಂಟೇಜ್ ಅವ್ರಿಗೆ ಆಗಬಲ್ದು. ಅದರ ಜೊತೆಗೆ ಅವರು ಯಾವ ರೀತಿಯಾಗಿರ್ತಕ್ಕಂತಹ ಡಿಸೇಬಲ್ ಇರ್ತದೋ ಆ ಡಿಸೇಬಲ್ ನ ಹೋಗಲಾಡಿಸೋದಕ್ಕೆ ಇನ್ನೊಂದು ರೀತಿಯಾಗಿರ್ತಕ್ಕಂತಹ ಮಾಹಿತಿಯನ್ನ ನೋಡ್ಬೋದು, ಕೊಡ್ಬೋದು. ಮೋಸ್ಟ್ಲಿ ಈಗ ಕಣ್ಣು ಕಾಣದೇ ಇರುವಂತಹ ವಿದ್ಯಾರ್ಥಿಗಳಿಗೆ ನಾವು ಮಾಹಿತಿಯನ್ನ ಕೇಳಿಸೋದ್ರ ಮುಖಾಂತರ ನೀಡಿ ಅವರಿಗೆ ಕಲಿಸೋದಕ್ಕೆ ಸಾಧ್ಯತೆ ಇದೆ. ಅಥವಾ ಕಿವಿ ಕೇಳದೇ ಇರುವಂತಹ ಶ್ರವಣ ದೋಷ ವಿದ್ಯಾರ್ಥಿಗಳಿಗೆ ನಾವು ಹೆಚ್ಚಿನ ನೋಡೋದಕ್ಕೆ ಅವಕಾಶ ಮಾಡಿಕೊಡುವಂತಹ ಮತ್ತು ಟೆಕ್ಸ್ಟ್ ಬೇಸ್ಡ್ ಇನ್ಫಾರ್ಮೇಶನ್ ನ ಕೊಟ್ಟು ಅಲ್ಲಿ ಕಲಿಸೋದಕ್ಕೆ ಸಾಧ್ಯತೆ ಇದೆ. ಸೊ ಹೀಗಾಗಿ ಬೇರೆ ಬೇರೆ ವಿಕಲಚೇತನರಿಗೆ ಅವರಿಗೆ ಪೂರಕವಾಗಿರುವಂತಹ ಮಾಹಿತಿಯನ್ನು ತಯಾರು ಮಾಡಿ
ಮೊಬೈಲ್ ಲರ್ನಿಂಗ್ ಅನ್ನು ಕೊಡೋದಕ್ಕೂ ಕೂಡ ಸಾಧ್ಯತೆ ಇದೆ. ಸೊ ಹಾಗಾಗಿ ಆ ತ್ರೀ ಫೋಲ್ಡ್ ವ್ಯಾಲ್ಯೂ ನೀಡಬಹುದು ಡಿಸೇಬಲ್ ಲರ್ನರ್ಸ್ಗೆ ಅಂತ ಹೇಳ್ತೀವಿ. ಏನು ಅಂತಂದ್ರೆ ಮೋರ್ ಪ್ಲೇಸಸ್ ಅಂಡ್ ಮೋರ್ ಟೈಮ್ಸ್. ಇಲ್ಲಿ ಎಲ್ಲಾ ಪ್ಲೇಸ್ಗಳಲ್ಲಿ ನಾವು ಕಲಿಕೆಯನ್ನು ಉಂಟು ಮಾಡೋದಕ್ಕೆ ಸಾಧ್ಯತೆ ಆಗುತ್ತೆ ಮತ್ತು ಹೆಚ್ಚಿನ ಸಮಯದಲ್ಲಿ ಅವ್ರಿಗೂ ಅವಕಾಶವನ್ನ ಕೊಡಬಹುದು. ಜೊತೆಗೆ ಚೀಪರ್ ದೆನ್ ಪಿಸಿಸ್ ಅಂಡ್ ಲ್ಯಾಪ್ಟಾಪ್ಸ್. ಈಗ ಮೊಬೈಲ್ ಡಿವೈಸಸ್ ಗಳನ್ನ ಬಳಸುವಂತದ್ದು ಇದೆಯಲ್ಲ ಅಷ್ಟು ಕಾಸ್ಟ್ಲಿ ಇಲ್ಲ, ವಿಶೇಷವಾಗಿ ಲ್ಯಾಪ್ಟಾಪ್ಸ್ಗಳು ಮತ್ತು ಪಿಸಿಸ್ ಗಳನ್ನ ಕಂಪೇರ್ ಮಾಡಿದ್ರೆ ಅಷ್ಟು ಹಣ ಅದರಲ್ಲಿ ಒಂದು ಮೂರ್ನಾಲ್ಕು ಒಳ್ಳೆ ಡಿವೈಸಸ್ ಗಳು ಬರ್ತವೆ. ಹಾಗಾಗಿ ಇದು ಅಫೋರ್ಡೆಬಲ್ ಇದೆ ಅಂತ ಎಲ್ಲರೂ ಇದನ್ನ ಬಳಸ್ಕೊಳ್ಳೋದಕ್ಕೂ ಸಾಧ್ಯತೆ ಇದೆ. ಆಮೇಲೆ ಮೊಬೈಲ್ ಟೆಕ್ನಾಲಜಿಗಳು ತುಂಬಾ ಪರ್ಸನಲ್ ಆಗಿರುವಂತದ್ದು ಅಂತ. ಪರ್ಸನಲಿ ಆಲ್ಸೋ ಯು ಕ್ಯಾನ್ ಇಂಟ್ರಾಕ್ಟ್. ಕೆಲವೊಮ್ಮೆ ಸೆಲ್ಫ್ ಇಮೇಜ್ ಪ್ರಾಬ್ಲಮ್ಸ್ ಗಳು ಬರ್ಬೋದು. ಅವರೆಲ್ಲರದ್ರಗಡೆ ನಾನು ಕೇಳೋದು ಹೇಗೆ, ನಾನು ಉತ್ತರ ಕೊಡೋದು ಹೇಗೆ, ನಾನು ಚರ್ಚೆ ಮಾಡೋದು ಹೇಗೆ, ಅಥವಾ ನನ್ನ ಉತ್ತರ ತಪ್ಪಾಗಿರ್ಬೋದು ಅನ್ನುವಂತಹ ಮಾಹಿತಿಯು ಅಥವಾ ಆತರ ಒಂದು ಕೀಳರಿಮೆ ವಿದ್ಯಾರ್ಥಿಗಳಲ್ಲಿ ಇದ್ದಾಗ ಹೆಚ್ಚಿನ ಡಿಸ್ಕಷನ್ ಆಗ್ಲಿಕ್ಕಿಲ್ಲ ಅಂತ. ಸೊ ಹಾಗಾಗಿ ಇಲ್ಲಿ ಇಂಡಿವಿಜುವಲ್ ಆಗಿ ಕಲಿಯೋಕೆ ಅವಕಾಶವಾಗಿರೋದ್ರಿಂದ ಆ ಸೆಲ್ಫ್ ಇಮೇಜ್ ಪ್ರಾಬ್ಲಮ್ಸ್ ಗಳು ಬರ್ಲಿಕ್ಕಿಲ್ಲ. ವಿಶೇಷವಾಗಿ ಡಿಸೇಬಲ್ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೆಲ್ಫ್ ಇಮೇಜ್ ಪ್ರಾಬ್ಲಮ್ಸ್ ಇರ್ತವೆ, ಅವರಿಗೆ ಸ್ವಲ್ಪ ಅಫೋರ್ಡೆಬಿಲಿಟಿ ಅಂದ್ರೆ ಖರೀದಿ ಮಾಡೋದಕ್ಕೆ ಕಷ್ಟ ಆಗ್ಬೋದು, ಜೊತೆಗೆ ಬೇರೆ ಬೇರೆ ಪ್ಲೇಸ್ ಗಳಿಗೆ ಮೂವ್ ಆಗಲ್ಲ ಅನ್ನುವಂತಹ ಈ ಮೂರು ಸಮಸ್ಯೆಗಳನ್ನ ಗಮನದಲ್ಲಿಟ್ಟುಕೊಂಡ್ರೆ ಈ ಮೂರು ಸಮಸ್ಯೆಗಳನ್ನ ಮೊಬೈಲ್ ಲರ್ನಿಂಗ್ ಬಹಳ ಸರಳವಾಗಿ ಹೋಗಲಾಡಿಸಬಹುದು. ಹಾಗಾಗಿ ಇದು ಡಿಸೇಬಲ್ ಲರ್ನರ್ಸ್ ಗಳಿಗೂ ಬಹಳ ಎಫೆಕ್ಟಿವ್ ಆಗಿ ಯೂಸ್ ಆಗುತ್ತೆ ಅನ್ನುವಂಥದ್ದು. ಯು ವಿಲ್ ಗೆಟ್ ಟು ನೋ ಫ್ಯೂ ಮೋರ್ ಆಸ್ಪೆಕ್ಟ್ಸ್. ಓಕೆ, ದಟ್ ಈಸ್ ದ ಯುಬಿಕ್ವಿಟಸ್ನೆಸ್ ಅಂತ ನಾವು ಹೇಳ್ತೀವಲ್ಲ. ಆಕ್ಚುಲಿ ಮೊಬೈಲ್ ಡಿವೈಸಸ್ ನ ಬಳಸ್ಬಿಟ್ಟು ನಾವು ಹೇಗೆ ಯುಬಿಕ್ವಿಟಸ್ನೆಸ್ ಸಾಧ್ಯತೆ ಇದೆ ಅಥವಾ ಮೊಬೈಲ್ ಅನ್ನು ಇನ್ನೂ ಎಫೆಕ್ಟಿವ್ ಆಗಿ ಹೇಗೆ ಬಳಸಬಹುದು ಅನ್ನುವಂಥದ್ದು ಈಗ ನೆಕ್ಸ್ಟ್ ಯುಬಿಕ್ವಿಟಸ್ ಕಾನ್ಸೆಪ್ಟ್ ಇದೆ. ವಿ ವಿಲ್ ಡಿಸ್ಕಸ್ ಅಬೌಟ್ ದಟ್ ಆಲ್ಸೋ. ಸರ್ವವ್ಯಾಪಿ ಕಲಿಕೆ ಅಂತ ನಾವೇನ್ ಹೇಳ್ತೀವೋ. ಓಕೆ, ಸೊ ಆ ತರದಲ್ಲೂ ಹೇಗೆ ಕಲಿಯೋದಕ್ಕೆ ಮೊಬೈಲ್ ಲರ್ನಿಂಗ್ ಅನ್ನ ಬಳಸ್ಕೋಬಹುದು ಅಂತ ನೋಡೋದಾಗ ಇಟ್ಸ್ ಎ ನೋವೆಲ್ ವೇ ಆಫ್ ಯುಬಿಕ್ವಿಟಸ್ ಲರ್ನಿಂಗ್ ಅಂತಾನು ಹೇಳ್ತಾರೆ. ಆಕ್ಚುಲಿ ಅಂದ್ರೆ ಯುಬಿಕ್ವಿಟಸ್ ಲರ್ನಿಂಗ್ ಅನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೇಕಾದ್ರೆ ಅಥವಾ ರೀಚ್ ಆಗ್ಬೇಕಾದ್ರೆ ಮೊಬೈಲ್ ಲರ್ನಿಂಗ್ ಕ್ಯಾನ್ ಬಿ ಯೂಸ್ಡ್ ಆಸ್ ಒನ್ ಆಫ್ ದ ಮೇನ್ ಅಪ್ರೋಚ್ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಇದರಲ್ಲಿ ಯಾರು ಎಲ್ಲಿ ಬೇಕಾದರೂ ಬಳಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ, ಇಸ್ನ್ಟ್ ಕಂಪ್ಲೀಟ್ ಫ್ರೀಡಮ್ ಇರುತ್ತೆ ಅಂಡ್ ಇಮಿಡಿಯೇಟ್ ಅಕ್ಸೆಸ್ ಆಫ್ ರಿಸೋರ್ಸಸ್ಗಳನ್ನ ಇಮಿಡಿಯೇಟ್ ಆಗಿ ನೀವು ಅಕ್ಸೆಸ್ ಮಾಡ್ಕೋಬಹುದು. ಶೇರಿಂಗ್ ಅಂಡ್ ಟ್ರಾನ್ಸ್ಫರಿಂಗ್ ದ ಡೇಟಾ ಈಸ್ ವೆರಿ ಈಸಿ ಆಲ್ಸೋ ಅಂಡ್ ಜಸ್ಟ್ ಇನ್ ಟೈಮ್ ಫೆಸಿಲಿಟಿ ಈಸ್ ಗಿವನ್. ಅಂದ್ರೆ ಯಾರಿಗೆ ಯಾವಾಗ ಎಲ್ಲಿ ಮಾಹಿತಿ ಬೇಕೋ, ಎಲ್ಲಿ ತರಬೇತಿ ಬೇಕೋ, ಎಲ್ಲಿ ಶಿಕ್ಷಣವನ್ನ ಪಡ್ಕೋಬೇಕೋ ಅಲ್ಲಿ ಪಡ್ಕೊಳ್ಳೋದಕ್ಕೆ ಇದು ಸಾಧ್ಯವಾಗುತ್ತೆ ಅನ್ನುವಂಥದ್ದು. ಸೊ ಇಟ್ ಈಸ್ ಎ ವೆರಿ ಗುಡ್ ಟೂಲ್ ಅಂತ ಹೇಳ್ತೀವಿ ನಾವು. ಇ-ಲರ್ನಿಂಗ್ ಅನ್ನು ಇ-ಲರ್ನಿಂಗ್ಗೆ ಫೆಸಿಲಿಟೇಟ್ ಮಾಡೋದಕ್ಕೆ ಮೊಬೈಲ್ ಲರ್ನಿಂಗ್ ಒಂದು ಬಹಳ ಇಂಪಾರ್ಟೆಂಟ್ ಟೂಲ್ ಆಗುತ್ತೆ. ಬಿಕಾಸ್ ಇಟ್ ಈಸ್ ಫ್ಲೆಕ್ಸಿಬಲ್, ಈಸಿ ಟು ಯೂಸ್, ಯುಬಿಕ್ವಿಟಸ್ ಅಕ್ಸೆಸ್ ಇಸ್ ಪಾಸಿಬಲ್, ಪರ್ಸನಲೈಸ್ಡ್ ಅಂಡ್ ಟೈಮ್ಲಿ ಅಕ್ಸೆಸಿಬಲ್, ನೋ ನೀಡ್ ಟು ಕಂಟಿನ್ಯೂಸ್ ಪವರ್ ಸಪ್ಲೈ, ಅಂಡ್ ಲೈಟರ್ ಇನ್ ಸೈಜ್ ಅಂಡ್ ವೇಟ್. ಸೊ ದೀಸ್ ಆರ್ ದ ಬಿಗ್ ಅಡ್ವಾಂಟೇಜಸ್ ವಿ ಹ್ಯಾವ್ ಇನ್ ಎಂ ಲರ್ನಿಂಗ್ ಅಂತ ಹೇಳ್ತೀವಿ. ಸೊ ಎಂ ಲರ್ನಿಂಗ್ ಮತ್ತು ಇ ಲರ್ನಿಂಗ್ ಎರಡು ಕಂಪೇರ್ ಮಾಡಿಕೊಂಡ್ರೆ ಎಂ ಲರ್ನಿಂಗ್ ಮತ್ತು ಇ ಲರ್ನಿಂಗ್ ಎರಡೂ ಕಂಬೈನ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ ನೋಡಿ ಈ ಎಲ್ಲ ಎಲಿಮೆಂಟ್ಸ್ ಗಳು ನಮಗೆ ಸಿಗೋಕ್ಕೆ ಸಾಧ್ಯತೆ ಇದೆ. ಇಫ್ ಯೂಸ್ ಇಟ್ ಇನ್ ಯುವರ್ ಕಂಬೈನ್ಡ್ ಮ್ಯಾನರ್, ವೈರ್ಲೆಸ್ ಆರ್ ಇಂಟರ್ನೆಟ್ ಬೇಸ್ಡ್ ಇ ಲರ್ನಿಂಗ್ ಸಾಧ್ಯತೆ ಇದೆ. ಅ ಸಬ್ಸೆಟ್ ಆಫ್ ಇ ಲರ್ನಿಂಗ್ ಫಾರ್ ಎನ್ಹಾನ್ಸ್ಡ್ ಇ ಲರ್ನಿಂಗ್ ಎಕ್ಸ್ಪೀರಿಯನ್ಸಸ್. ಅಂದ್ರೆ ಇ ಲರ್ನಿಂಗ್ ಸಬ್ಸೆಟ್ ಆಗಿ ನಾವು ಮೊಬೈಲ್ ಲರ್ನಿಂಗ್ ಬಳಸೋದ್ರಿಂದ ಆ ಇ ಲರ್ನಿಂಗ್ ಎಕ್ಸ್ಪೀರಿಯನ್ಸಸ್ ಗಳೆಲ್ಲವೂ ಕೂಡ ಇಲ್ಲಿ ಕೊಡೋದಕ್ಕೆ ಸಾಧ್ಯತೆ ಇದೆ. ಕನ್ವರ್ಟಿಂಗ್ ದ ಎಕ್ಸಿಸ್ಟಿಂಗ್ ಇ ಕಂಟೆಂಟ್ ಇನ್ ಟು ಎಂ ಕಂಟೆಂಟ್. ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಇರುವಂತಹ ಕಂಟೆಂಟ್ ಅನ್ನ ಮೊಬೈಲ್ ಫಾರ್ಮ್ಗೆ ಅಥವಾ ಮೊಬೈಲ್ ಕಂಟೆಂಟ್ಗೆ ಯಾಕೆ ಕನ್ವರ್ಟ್ ಮಾಡಬೇಕು, ಮಾಡೋದಕ್ಕೂ ಸಾಧ್ಯತೆ ಇದೆ. ದಟ್ ಕ್ಯಾನ್ ಬಿ ಡನ್. ಅಂಡ್ ಪ್ರೊವೈಡಿಂಗ್ ದ ಫ್ಯಾಕ್ಚುಯಲ್ ಇನ್ಫಾರ್ಮೇಶನ್ ಟು ಯೂಸರ್ಸ್. ಇನ್ ಕಂಟಿನ್ಯೂಯೇಷನ್ ವಿತ್ ದ ಅರ್ಲಿಯರ್ ಸ್ಲೈಡ್, ಐ ಎಮ್ ಗಿವಿಂಗ್ ಫ್ಯೂ ಮೋರ್ ಆಸ್ಪೆಕ್ಟ್ಸ್ ಆಫ್ ಎಂ ಲರ್ನಿಂಗ್. ಹೌ ಬೆಸ್ಟ್ ಎಂ ಲರ್ನಿಂಗ್ ಕ್ಯಾನ್ ಬಿ ಯುಟಿಲೈಸ್ಡ್ ವಿತ್ ದ ಇ ಲರ್ನಿಂಗ್ ಆಸ್ ವೆಲ್ ಆಸ್ ವಿತ್ ದ ಇನ್ ಎ ಫಾರ್ಮ್ ಆಫ್ ಎ ಯುಬಿಕ್ವಿಟಸ್ ಲರ್ನಿಂಗ್. ಸೊ ಎಂ ಲರ್ನಿಂಗ್ ಅನ್ನ ಯುಬಿಕ್ವಿಟಸ್ ಫಾರ್ಮ್ ಅಲ್ಲೂ ಹೇಗೆ ಬಳಸ್ಕೋಬಹುದು ಮತ್ತೆ ಇನ್ ಇ ಲರ್ನಿಂಗ್ ಸಪೋರ್ಟಿವ್ ಆಗು ಹೇಗೆ ಬಳಸ್ಕೋಬಹುದು ಅನ್ನುವಂಥದ್ದು ನೋಡಿದ್ರೆ. ಸೊ ದೀಸ್ ಆರ್ ದ ಅಡ್ವಾಂಟೇಜಸ್. ಓಕೆ, ಸೊ ದೀಸ್ ಆರ್ ದ ಅಡ್ವಾಂಟೇಜಸ್ ಆಫ್ ಎಂ ಲರ್ನಿಂಗ್ ಆಸ್ ವಿ ಆಲ್ರೆಡಿ ಡಿಸ್ಕಸ್ಡ್ ಇನ್ ಡೀಟೇಲ್. ಹೌದಾ, ಅವೆಲ್ಲವೂ ನೋಡ್ತೀವಿ. ಆಮೇಲೆ ಇದು ಎಂ ಲರ್ನಿಂಗ್ ವಿತ್ ಇ ಲರ್ನಿಂಗ್. ಸೊ ಹೌ ಬೆಸ್ ದಿಸ್ ಎಂ ಲರ್ನಿಂಗ್ ಕ್ಯಾನ್ ಬಿ ಯೂಸ್ಡ್ ವಿತ್ ದ ಇ ಲರ್ನಿಂಗ್ ಅನ್ನುವಂಥದ್ದನ್ನು ನೋಡ್ತಾ ಇದೀವಿ. ಸೊ ಇಟ್ ಈಸ್ ವೈರ್ಲೆಸ್ ಕನೆಕ್ಟಿವಿಟಿ ಇದೆ, ಇ ಲರ್ನಿಂಗ್ ಅನ್ನು ಈಸಿಯಾಗಿ ಇಲ್ಲಿ ಬಳಸ್ಕೊಳ್ಳೋಕೆ ಸಾಧ್ಯತೆ ಇದೆ. ಇಸ್ ಇಟ್ ಅಂಡ್ ಇಟ್ ಈಸ್ ಸಬ್ಸೆಟ್ ಆಫ್ ಇ ಲರ್ನಿಂಗ್. ಇ ಲರ್ನಿಂಗ್ ಅನ್ನು ಒಂದು ಭಾಗವಾಗಿ ನೋಡ್ತಾ ಇದೀವಿ. ಹಾಗಾಗಿ ಆಲ್ ದ ಎಕ್ಸ್ಪೀರಿಯನ್ಸಸ್ ವಿಚ್ ವಿ ಯೂಸ್ ಇನ್ ಇ ಲರ್ನಿಂಗ್ ಕ್ಯಾನ್ ಬಿ ಈಸಿಲಿ ಪ್ರೊವೈಡೆಡ್ ಇನ್ ದ ಎಂ ಲರ್ನಿಂಗ್. ಅಂಡ್ ಕನ್ವರ್ಟಿಂಗ್ ದ ಎಕ್ಸಿಸ್ಟಿಂಗ್ ಇ ಕಂಟೆಂಟ್ ಇನ್ ಟು ಇ ಎಂ ಕಂಟೆಂಟ್ ಇಟ್ ಈಸ್ ಪಾಸಿಬಲ್. ನಾವು ಎಂ ಕಂಟೆಂಟ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ಜೊತೆಗೆ
the users can use the course related information, announcements, important days, dates, glossary, short definitions, and sample tests and quiz. So ivellavu kuda iga balaskolodike sadhyavagta ide annuvantadu. And next, it is a good while learning ge tools galu develop aagta ide. We have number of tools also, like the mobile learning management systems. As we have seen, the learning management systems for e-learning alla nodidivi hoda, learning management systems LMS, CMS nodidvala, hage mobile phone galigu kuda we have mobile learning management systems, mobile content management systems, then mobile operating systems, mobile browsers, mobile emulators, mobile microbrowsers. So hagagi sakashtu hosa hosa software galu iga mobile phone ge develop aagta ide. Hagagi mundin dinagalalli navu ee form alli mattu laptop desktop related agi navu enella content tayar maartiddu adellavanna iga mobile form allo kuda balasukodukke mattu tayar madodukke sadhyate ide. So iga content development tools galu kuda ive e-learning alli, idu mobile learning alli mobile based content anna develop maartidini andre we have authoring tools, page development tools, content adapter tools. So allu kuda content development madodukke tools ive, jothege softwares galu kuda, idu devices galu kuda navu smartphones, PDAs, tablets galanna mobile learning devices galagi balasukodukke sadhyate ide annuvantadu. Then we have some tools also. See, these are the number of tools which will be helpful for the development of content, as well as authoring tools, as well as the free open source mobile tools. ಇವೆಲ್ಲವೂ ಕೂಡ ನಮಗೆ ಮೊಬೈಲ್ ಲರ್ನಿಂಗ್ ಅನ್ನು ಮಾಡೋದಕ್ಕೆ ಅಥವಾ ಮೊಬೈಲ್ ಟೀಚಿಂಗ್ ಅನ್ನು ಮಾಡೋದಕ್ಕೆ ಸಾಧ್ಯವಾಗುವಂತಹ ಟೂಲ್ಗಳು ಮತ್ತು ಅವೆಲ್ಲವೂ ಕೂಡ ಓಪನ್ ಸೋರ್ಸ್ ಆಗಿ ಸಿಗುವಂಥದ್ದು. ನೋಡಿ ಈಗ ಮೊಬೈ ರೆಡಿ ಟೆಸ್ಟಿಂಗ್ ಟೂಲ್, ಮೊಮೋ ಟೂಲ್, ಫೋನ್ ಗ್ಯಾಪ್, ಮೊಬಿಲೈಸರ್ ಅಂಡ್ W3C ಮೊಬೈಲ್ ಓಕೆ ಚಕ್ಕರ್. ಸೊ ಇವೆಲ್ಲವೂ ಕೂಡ ಫ್ರೀ ಅಂಡ್ ಓಪನ್ ಸೋರ್ಸ್ ಟೂಲ್ಸ್ಗಳು ಮೊಬೈಲ್ ಫೋನ್ಗೆ ಇರುವಂಥದ್ದು. ಜೊತೆಗೆ ಆಥರಿಂಗ್ ಟೂಲ್ಸ್ ಗಳು ಅಂತ ಹೇಳ್ತೀವಿ, ಚಾಟ್ ಮೊಬೈಲ್, ಚಾಟ್ ಬೋರ್ಡ್, ನಾಲೆಜ್ ಡೈರೆಕ್ಟ್ ಮೊಬೈಲ್, ಮೊಬೈಲ್ ಲರ್ನಿಂಗ್ ಎನ್ವಿರಾನ್ಮೆಂಟ್, ಡ್ರೋನ್, ದೆನ್ ಲರ್ನಿಂಗ್ ಗೈಡ್ ಸೊಲ್ಯೂಷನ್ಸ್, ಇವೆಲ್ಲ ಆಥರಿಂಗ್ ಟೂಲ್ಸ್ ಗಳು. ದೇ ವಿಲ್ ಆಥರ್ ದ ಕಂಟೆಂಟ್. ಓಕೆ, ಈಗ ಮತ್ತೆ ಡೆವಲಪ್ ಮಾಡೋದಕ್ಕೆ ನಮಗೂ ಅಲ್ಲೂ ಕೂಡ ಸಾಕಷ್ಟು ಸಾಫ್ಟ್ವೇರ್ಸ್ ಗಳು ಸಿಗ್ತಾ ಇವೆ. ಇನ್ಫೋವೇವ್ ಇದೆ, ಇಂಟ್ರಾಕ್ಟಿವ್ ಸೀರೀಸ್ ಇದೆ, ಇನ್ಸ್ಟಿಟ್ಯೂಷನ್ ಇದೆ, ಆಮೇಲೆ ಮೊಬೈಲ್ ಎಡು ಇದೆ, ಅದನ್ನ ಬ್ಲಾಕ್ ಬೋರ್ಡ್ ಅಂತಾನು ಕರೀತಾರೆ, ಆಮೇಲೆ ರೆಸೊಲ್ಯೂಟ್ ಇದೆ. ಸೊ ದೀಸ್ ಆರ್ ಆಲ್ ದ ಡಿಫರೆಂಟ್ ಡೆವಲಪ್ಮೆಂಟ್. ಸೊ ಕಂಟೆಂಟ್ ಡೆವಲಪ್ಮೆಂಟ್ ಮಾಡುತ್ತೆ, ಕಂಟೆಂಟ್ ಆಥರ್ ಮಾಡುತ್ತೆ, ಮತ್ತು ಆ ಕಂಟೆಂಟ್ ಅನ್ನು ನೀಡೋದಕ್ಕೆ ನಮಗೆ ಒಂದು ಪ್ಲಾಟ್ಫಾರ್ಮ್ ಬೇಕು. ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ಸ್ ಮತ್ತೆ ಕಂಟೆಂಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಸಾಫ್ಟ್ವೇರ್ಗಳು, ಅವುಗಳು ಕೂಡ ಈಗ ಫ್ರೀಯಾಗಿ ಸಿಗ್ತಾ ಇವೆ. ಅಂಡ್ ಆಸ್ ಯೂಶುವಲ್ ಚಾಲೆಂಜಸ್ ವಿ ಹ್ಯಾವ್ ಆಲ್ರೆಡಿ ಡಿಸ್ಕಸ್ ಇನ್ ಡಿಟೇಲ್ ಚಾಲೆಂಜಸ್ಗಳನ್ನ. ಆಮೇಲೆ ಪೆಡಾಗಾಜಿಕಲ್ ಚಾಲೆಂಜಸ್ಗಳು ಕೂಡ ಕೆಲವೊಂದು ಬರಬಹುದು, ಆದರೆ ಅದಕ್ಕೂ ಕೂಡ ಸಾಕಷ್ಟು ಈಗ ಹೊಸ ಹೊಸ ಸಾಫ್ಟ್ವೇರ್ ಮುಖಾಂತರ ನಾವು ಪೆಡಾಗಾಜಿಕಲ್ ಚಾಲೆಂಜಸ್, ಡೆವಲಪ್ಮೆಂಟಲ್ ಚಾಲೆಂಜಸ್ ಅಂಡ್ ಬೇರೆ ಬೇರೆ ಚಾಲೆಂಜಸ್ಗಳನ್ನು ಕೂಡ ನಾವು ರೀಚ್ ಆಗೋದಕ್ಕೆ ಅಥವಾ ಅದನ್ನು ಓವರ್ಕಮ್ ಮಾಡೋದಕ್ಕೆ ಈಗ ಸಾಧ್ಯವಾಗ್ತಾ ಇದೆ. ಸೊ ದಿಸ್ ಈಸ್ ಒನ್ ಸ್ಕ್ರೀನ್ಶಾಟ್ ಆಫ್ ಮೊಮೋ ಸಾಫ್ಟ್ವೇರ್. ಮೊಮೋ ಸಾಫ್ಟ್ವೇರ್ ಅಂತ ಹೇಳಿದ್ವಲ್ಲ, ಅದನ್ನು ಹೇಗೆ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಒಂದಿಷ್ಟು ಬೇರೆ ಬೇರೆ ಸಾಫ್ಟ್ವೇರ್ಗಳ ಸ್ಕ್ರೀನ್ ಶಾಟ್ಸ್ಗಳನ್ನು ಕೊಟ್ಟಿದ್ದಾರೆ. ವಿ ಕ್ಯಾನ್ ಯೂಸ್ ಇಟ್ ಆಲ್ಸೋ. ಈ ಕಂಟೆಂಟ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಮೊಮೋ ಸಾಫ್ಟ್ವೇರ್ ಬಹಳ ಹೆಲ್ಪ್ ಆಗುತ್ತೆ. ಮೊಬೈಲ್ ಬೇಸ್ಡ್ ಈ ಕಂಟೆಂಟ್ ಅದನ್ನು ಹೇಗೆ ಅಕ್ಸೆಸಿಬಲ್ ಮಾಡ್ತೀವಿ, ಹೇಗೆ ಡೌನ್ಲೋಡ್ ಮಾಡ್ತೀವಿ, ಆ ಕಾನ್ಫಿಗರೇಷನ್ ಹೇಗಿರುತ್ತೆ. ಆಮೇಲೆ ಮೂಡಲ್ ಈಸ್ ಆಲ್ಸೋ ಒನ್ ಆಫ್ ದ ಇಂಪಾರ್ಟೆಂಟ್ ಸಾಫ್ಟ್ವೇರ್. ಮೊಬೈಲ್ ಲರ್ನಿಂಗ್ ಎಂಜಿನ್ ಅಂತ ಹೇಳ್ತೀವಿ, ಮೊಬೈಲ್ ಲರ್ನಿಂಗ್ ಎಂಜಿನ್. ಸೊ ಮೂಡಲ್ ಸಾಫ್ಟ್ವೇರು ಕೂಡ ಇಲ್ಲಿ ಬಳಸ್ಕೊಳ್ಳೋಕೆ ಸಾಧ್ಯತೆ ಇದೆ. ಅಲ್ಲಿ ಬಳಸ್ಕೊಂಡಾಗ ನಿಮಗೆ ಕೋರ್ಸ್ ಬಗ್ಗೆ ಹೇಳುತ್ತೆ, ಮೀಡಿಯಾ ಪೋಲು, ಮೆಸೇಜಸ್, ಲೋಕಲ್ ಕಂಟೆಂಟ್, ಕಮ್ಯುನಿಟಿ, ಎಕ್ಸ್ಟ್ರಾ ಸೆಟ್ಟಿಂಗ್ಸ್, ಈ ಥರ ಎಲ್ಲ ಒಂದು ಮೆನು ಅಲ್ಲಿ ನಿಮಗೆ ಮಾಹಿತಿಗಳು ಸಿಗ್ತವೆ. ಜೊತೆಗೆ ಅವುಗಳನ್ನು ಫೀಚರ್ಸ್ಗಳನ್ನು ಬಳಸ್ಕೊಳ್ಳೋದಕ್ಕೂ ಸಾಧ್ಯವಾಗುತ್ತೆ. ಸೊ ದಿಸ್ ಈಸ್ ಹೌ ಯು ಕ್ಯಾನ್ ಯೂಸ್ ದ ಮೊಬೈಲ್ ಲರ್ನಿಂಗ್ ಬೈ ಅಕ್ಸೆಸಿಂಗ್ ಡಿಫ್ರೆಂಟ್ ಸಾಫ್ಟ್ವೇರ್ಸ್, ಡಿಫ್ರೆಂಟ್ ಆಥರಿಂಗ್ ಟೂಲ್ಸ್ ಅಂಡ್ ಈವನ್ ಕಂಟೆಂಟ್ ಡೆವಲಪ್ಮೆಂಟ್ ಟೂಲ್ಸ್. ಈ ಥರದಲ್ಲಿ ಕೋರ್ಸ್ಗಳನ್ನು ನೀವು ಕೊಡಬಹುದು. ದಟ್ ಈಸ್ ದ ಮೊಬೈಲ್ ಲರ್ನಿಂಗ್ ಮೂವಿಂಗ್ ಪಾಸ್ ದ ಮಿತ್ಸ್ ಅಂಡ್ ಎಂಬ್ರೇಸಿಂಗ್ ದ ಅಪಾರ್ಚುನಿಟೀಸ್. ವಿಚ್ ಮೀನ್ಸ್ ಮೊಬೈಲ್ ಲರ್ನಿಂಗ್ ಬಗ್ಗೆ ಒಂದು ಮಿತ್ಸ್ ಇವೆ ಕೆಲವೊಂದು ನಮಗೆ ಅಂತ, ಕೆಲವೊಂದು ತಪ್ಪು ಗ್ರಹಿಕೆಗಳಿವೆ ಅಂತ ಹೇಳ್ತಾ ಇದ್ದಾರೆ.
डिस्प्ले एक्ट है ये तो मोबाइल लर्निंग मूविंग पास्ट द बिट्स एंड एम्ब्रेसिंग द अपॉर्चुनिटी. हां सर, हां सर, ओके हां सर, डिस्प्ले एक्ट है. ओके सो हियर वी कैन डिस्कस द मिथ्स ऑफ मोबाइल लर्निंग ಅಂದ್ರೆ ಮೊಬೈಲ್ ಲರ್ನಿಂಗ್ ಬಗ್ಗೆ ಇರುವಂತಹ ಕೆಲವೊಂದು ತಪ್ಪು ಗ್ರಹಿಕೆಗಳು ಏನಿದೆ ಅನ್ನೋದನ್ನ ನಾವು ಒಂದಿಷ್ಟು ನೋಡ್ತಾ ಹೋಗೋಣ. ಬಹಳ ಒಳ್ಳೆ ಆರ್ಟಿಕಲ್ ಇದೆ. ಯಾಕೆಂದ್ರೆ ಟೀಚರ್ಸ್, ಲೆಕ್ಚರ್ಸ್, ಪ್ರಾಕ್ಟೀಷನರ್ಸ್ ಏನ್ ಮಾಡಿದಾರೆ ಅಂತಂದ್ರೆ ನಾವು ಸ್ವಲ್ಪ ಹಿಂದಿನಿಂದ ಅಂದ್ರೆ ಹಿಂದಿನ ಒಂದು 2 ದಶಕಗಳಿಂದ ಈ ತರ ಬಂದಾಗ ಹೊಸ ಹೊಸ ಟೆಕ್ನಾಲಜಿಗಳನ್ನ ಟೀಚಿಂಗ್ ಲರ್ನಿಂಗ್ ಪ್ರೋಸೆಸ್ ಅಲ್ಲಿ ಬಳಸ್ತಾ ಬಂದ್ರು. ಓಕೆ, ದೇ ಸ್ಟಾರ್ಟೆಡ್ ಯೂಸಿಂಗ್ ಫ್ಯೂ ಟೆಕ್ನಾಲಜೀಸ್ ಇನ್ ದ ಟೀಚಿಂಗ್ ಲರ್ನಿಂಗ್ ಎನ್ವೈರನ್ಮೆಂಟ್ಸ್, ಇಸ್ನ್ ಇಟ್, ಟ್ರೈಂಗ್ ಟು ಎಕ್ಸ್ಪ್ಲೋರಿಂಗ್ ದ ಥಿಂಗ್ಸ್. ಇನಿಷಿಯಲಿ ದೇ ಎಕ್ಸ್ಪ್ಲೋರ್ಡ್ computer was a very important device, then the internet was used and we started using few of the softwares and later we shifted to mobile technologies. ಹೌದಾ, ಸಿಸ್ಟಮ್ ಗಳೆಲ್ಲ ಒಂದೇ ಕಡೆ ಕೂತ್ಕೊಂಡು ಕಲಿಬೇಕಾಗಿತ್ತು ಅನ್ನೋ ಕಾರಣಕ್ಕೆ ಯಾಕೆ ಒಂದು ಮೊಬೈಲ್ ಫಾರ್ಮ್ ಅಲ್ಲಿ ನಾವು ಕಲಿಸೋದಕ್ಕೆ ಕಲಿಯೋದಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂತಹ ಯೋಚನೆಯಿಂದ ಈ ಮೊಬೈಲ್ ಲರ್ನಿಂಗ್ ಅನ್ನುವಂಥದ್ದು ಕಾನ್ಸೆಪ್ಟ್ ಇಮರ್ಜ್ ಆಯ್ತು. ಮೊದಲಿರಲಿಲ್ಲ ಆ ಕಾನ್ಸೆಪ್ಟ್. ಏನಾಯ್ತು ಅಂತಂದ್ರೆ ಬೆಳೀತಾ ಬೆಳೀತಾ ಒಂದಿಷ್ಟು ಮಿತ್ಸು ಮತ್ತೆ ಪ್ರೀ ಮಿಸ್ ಪರ್ಸೆಪ್ಷನ್ಸು ಕೂಡ ಹೊಂದೋಕೆ ಶುರುವಾಯಿತು ಅನ್ನುವಂಥದ್ದು. ಏನು ಅಂತಂದ್ರೆ ಒಂದಿಷ್ಟು ಜನರಿಗೆ ನೀವು ಸಾಮಾನ್ಯವಾಗಿ ಕೇಳಿದ್ರೆ ಒಂದಿಷ್ಟು ಅಸಂಪ್ಷನ್ಸ್ ಇವೆ. ಎಂ ಲರ್ನಿಂಗ್ ಅಂದ ತಕ್ಷಣ ಮೊಬೈಲ್ ಫಾರ್ಮಲ್ಲೇ ಇರಬೇಕು, ಎಂ ಲರ್ನಿಂಗ್ ಅಂದ ತಕ್ಷಣ ಮೂಮೆಂಟಲ್ಲೇ ಇರಬೇಕು ಅನ್ನುವಂಥದ್ದು. ಇಲ್ಲಿ ಇಲ್ಲಿವರೆಗೆ ಒಂದು ಸಾಧಾರಣವಾಗಿರುವಂತಹ ಒಂದಿಷ್ಟು ಕಾನ್ಸೆಪ್ಟ್ಸ್ಗಳನ್ನು ನಾವು ನೋಡಿದ್ದೀವಿ. ಆದರೆ ಮಿಸ್ಕನ್ಸೆಪ್ಷನ್ಸ್ ಹೇಗಿದೆ ಅಂತಂದ್ರೆ ಮೊಬೈಲ್ ಅಂದ ತಕ್ಷಣ ಮೊಬಿಲಿಟಿ ಅಂತ, ಮೊಬೈಲ್ ಅಂದ ತಕ್ಷಣ ಮೊಬಿಲಿಟಿ ಅಂತ, ಅಥವಾ ಲರ್ನಿಂಗ್ ವೈಲ್ ಆನ್ ದ ಮೂವ್ ಅನ್ನುವಂಥದ್ದು ಅಲ್ವಾ. ಸೊ ಹಾಗಾಗಿ ಲರ್ನಿಂಗ್ ಆನ್ ದ ಮೂವ್ ಆದ್ರೇನೆ ಮೊಬೈಲ್ ಲರ್ನಿಂಗ್ ಅನ್ನುವಂತಹ ಪರ್ಸೆಪ್ಷನ್ಸ್ ಕೆಲವೊಂದು ಬಿಡಿಗಿದೆ. ಅಂದ್ರೆ ನಾವು ಮೂವ್ಮೆಂಟ್ ಇದ್ದಾಗ ನಡ್ಕೊಂಡು ಹೋದಾಗ ಅಥವಾ ಎಲ್ಲೋ ಮೂವ್ಮೆಂಟ್ ಅಲ್ಲಿ ಇದ್ದಾಗಲೇ ಕಲ್ತ್ರಿ ಅದು ಮೊಬೈಲ್ ಲರ್ನಿಂಗ್, ಒಂದೇ ಕಡೆ ಕೂತ್ಕೊಂಡ್ರೆ ಅದು ಮೊಬೈಲ್ ಕಲ್ತ್ರಿ ಅದು ಮೊಬೈಲ್ ಲರ್ನಿಂಗ್ ಅಲ್ವಾ ಅನ್ನುವಂತಹ ಪರ್ಸೆಪ್ಷನ್ಸ್ಗಳು ಕನ್ಸೆಪ್ಷನ್ಸ್ಗಳು ಇವೆ. ಹಾಗಲ್ಲ ಅಂತ, ಆಕ್ಚುಲಿ ಇಟ್ಸ್ ಎ ಮಿಸ್ಕನ್ಸೆಪ್ಷನ್. ಇಫ್ ಸಂಬಡಿ ಇಸ್ ಸೇಯಿಂಗ್ ದಟ್ ಇಟ್ ಈಸ್ ಲರ್ನಿಂಗ್ ಆನ್ ದ ಮೂವ್, ಇಟ್ ಈಸ್ ಲರ್ನಿಂಗ್ ಓನ್ಲಿ ಆನ್ ದ ಮೂವ್ ಒಂದು ತಪ್ಪು ಅಂತ. ಅಫ್ಕೋರ್ಸ್ ಲರ್ನಿಂಗ್ ಆನ್ ದ ಮೂವ್ ಇಸ್ ಓಕೆ, ಬಟ್ ಸಮ್ಟೈಮ್ಸ್ ವಿತೌಟ್ ಫಿಸಿಕಲಿ ಮೂವಿಂಗ್ ಇಫ್ ಯು ಲರ್ನ್, ಇಫ್ ಯು ಪಾರ್ಟಿಸಿಪೇಟ್ ಇನ್ ದ ಲರ್ನಿಂಗ್ ಪ್ರೋಸೆಸ್, ಇಟ್ ಈಸ್ ಆಲ್ಸೋ ಯಂಗ್ ಲರ್ನಿಂಗ್. ಅರ್ಥ ಆಗ್ತಿದೆಯಾ? ಹಾ ಸರ್. ಓಕೆ, ಸೊ ದಿಸ್ ಇಸ್ ದ ಫಸ್ಟ್ ಮಿಸ್ಕನ್ಸೆಪ್ಷನ್. ಡೋಂಟ್ ಎಕ್ಸ್ಪೆಕ್ಟ್ ಎವ್ರಿ ಟೈಮ್ ದಟ್ ಲರ್ನರ್ಸ್ ವಿಲ್ ಬಿ ಆನ್ ದ ಮೂವ್. ಈಗ ಫಾರ್ ಎಕ್ಸಾಂಪಲ್ ನೀವು ನಿಮ್ಮ ನಿಮ್ಮ ಮನೆಗಳಲ್ಲೇ ಕುತ್ಕೊಂಡು ಕಲಿತಾ ಇದ್ದೀರಾ ಅನ್ನೋದು ಕಂಡ್ಕೊಳ್ಳಿ. ಹೌದಾ, ನೀವು ಮೂಮೆಂಟ್ ಅಲ್ಲಿ ಇಲ್ಲ, ಈಗ ನಾನು ಮೂಮೆಂಟ್ ಅಲ್ಲಿ, ನೀವು ಮೂಮೆಂಟ್ ಅಲ್ಲ, ಒಂದೇ ಕಡೆ ಕುತ್ಕೊಂಡಿದೀವಿ. ಹಂಗಂದ ತಕ್ಷಣ ಇದು ಮೊಬೈಲ್ ಲರ್ನಿಂಗ್ ಅಲ್ಲ ಅಂತ ಹೇಳಕ್ ಆಗಲ್ಲ ಅಂತ. ಇಟ್ ಈಸ್ ಆಲ್ಸೋ ಅ ಮೊಬೈಲ್ ಲರ್ನಿಂಗ್ ಅಂತ ಹೇಳ್ಕೊಳ್ತೀವಿ. ಹೌದಾ, ವಿಚ್ ಮೀನ್ಸ್ ದ ಮೊಬೈಲ್ ಲರ್ನಿಂಗ್ ಕ್ಯಾನ್ ಟೇಕ್ ಪ್ಲೇಸ್ ವೈಲ್ ದ ಲರ್ನರ್ ಈಸ್ ಸ್ಟ್ಯಾಟಿಕ್. ದೇರ್ ಈಸ್ ನೋ ನೀಡ್ ಟು ಫಿಸಿಕಲಿ ಆನ್ ದ ಮೂವ್. ಓಕೆ, ದಟ್ ಈಸ್ ದ ಫಸ್ಟ್ ಮಿಸ್ಕನ್ಸೆಪ್ಷನ್. ಸೆಕೆಂಡ್ ಮಿಸ್ಕನ್ಸೆಪ್ಷನ್ ಈಸ್ ಮೊಬೈಲ್ ಲರ್ನಿಂಗ್ ರೆಫರ್ಸ್ ಟು ಲರ್ನಿಂಗ್ ವಿತ್ ದ ಮೊಬೈಲ್ ಫೋನ್ಸ್. ಬರೀ ಮೊಬೈಲ್ ಫೋನ್ಸ್ಗಳಿಂದ ಕಲಿತ್ರೆ ಮಾತ್ರ ಮೊಬೈಲ್ ಲರ್ನಿಂಗ್ ಆಗುತ್ತಾ ಅಂದ್ರೆ ಅದು ತಪ್ಪು. ಬಿಕಾಸ್ ವಿ ಹ್ಯಾವ್ ನಂಬರ್ ಆಫ್ ಡಿವೈಸಸ್ ನಾವ್ ಇಟ್ ಇಸ್, ಇಟ್ ಮೇ ಬಿ ಪಿ ಡಿ ಎಸ್, ಇಟ್ ಮೇ ಬಿ ಎ ಪಾಮ್ ಟ್ಯಾಪ್, ಆರ್ ಇಟ್ ಮೇ ಬಿ ಎ ಲ್ಯಾಪ್ಟಾಪ್ ಆಲ್ಸೋ, ಇಸ್ನ್ಟ್ ಇಟ್, ಆರ್ ಇಟ್ ಮೇ ಬಿ ಎ ಹ್ಯಾಂಡ್ ಹೆಲ್ಡ್ ಡಿವೈಸಸ್. ಹ್ಯಾಂಡಲ್ ಡಿವೈಸಸ್ ಅಂದ್ರೆ ನಾವು ಕೈಯಲ್ಲಿ ಅವುಗಳನ್ನ ಬಳಸುವಂತಹ, ಕೈಯಲ್ಲಿ ಹಿಡ್ಕೊಂಡು ಬಳಸುವಂತಹ ಯಾವುದೇ ಡಿವೈಸ್ ಇದ್ರೂ ಕೂಡ ಅದು ಮೊಬೈಲ್ ಲರ್ನಿಂಗ್ ಅಂತಾನೆ ಅನ್ಸ್ಕೊಳ್ಳುತ್ತೆ. ಬರೀ ಮೊಬೈಲ್ ಫೋನ್ ಇಂದನೇ ಆಗುವಂತಹ ಕಲಿಕೆ ಮೊಬೈಲ್ ಲರ್ನಿಂಗ್ ಅಲ್ಲ ಅನ್ನೋದು ಎರಡನೇ ಮಿಸ್ಕಾನ್ಸೆಪ್ಷನ್. ಅಂಡ್ ಮೊಬೈಲ್ ಲರ್ನಿಂಗ್, ಎಂ ಲರ್ನಿಂಗ್ ಈಸ್ ಆಲ್ ಅಬೌಟ್ ದ ಮೊಬೈಲ್ ಡಿವೈಸ್. ಮೊಬೈಲ್ ಡಿವೈಸ್, ಮೊಬೈಲ್ ಲರ್ನಿಂಗ್ ಫೀಚರ್ಸ್, ಮೊಬೈಲ್ ಡಿವೈಸ್ ಅಲ್ಲಿ ಇರುವಂತಹ ಫೀಚರ್ಸ್ ಗಳನ್ನೇ ನಾವು ಬಳಸ್ಕೊಂಡು ಲರ್ನಿಂಗ್ ಆಗುವಂತದ್ದೇ ಮೊಬೈಲ್ ಲರ್ನಿಂಗ್. ಖಂಡಿತವಾಗ್ಲೂ ಅದು ಕೂಡ ಅಲ್ಲ. ಸಿ, ಮೊಬೈಲ್ ಡಿವೈಸ್ ಈಸ್ ಒನ್ ಆಫ್ ದ ಆಸ್ಪೆಕ್ಟ್ ಆಫ್ ಮೊಬೈಲ್ ಲರ್ನಿಂಗ್, ಇಟ್ ಕೆನಾಟ್ ಬಿ ದ ಸೋಲ್ ಆಸ್ಪೆಕ್ಟ್ ಆಫ್ ಮೊಬೈಲ್ ಲರ್ನಿಂಗ್. ಓಕೆ, ಸೊ ಪ್ರೈಮರಿ ಪರ್ಪಸ್ ಏನಿದೆ ಮೊಬೈಲ್ ಲರ್ನಿಂಗ್ ಅಲ್ಲಿ ಅಂತಂದ್ರೆ ಟೀಚಿಂಗ್ ಅಂಡ್ ಲರ್ನಿಂಗ್ ಬಿಯಾಂಡ್ ದ ಕ್ಲಾಸ್ ರೂಮ್, ಟೀಚಿಂಗ್ ಅಂಡ್ ಲರ್ನಿಂಗ್ ಫ್ರಮ್ ದ ವೆರಿ ಮಚ್ ಪ್ಲೇಸಸ್ ವೆರಿ ವರ್ ದೇ ಬಿಲಾಂಗ್ ಟು. ಟೀಚಿಂಗ್ ಲರ್ನಿಂಗ್ ಮಸ್ಟ್ ನಾಟ್ ಕ್ರಿಯೇಟ್ ಎನಿ ಬ್ಯಾರಿಯರ್ ಇನ್ ಟರ್ಮ್ಸ್ ಆಫ್ ಟೈಮ್, ಇನ್ ಟರ್ಮ್ಸ್ ಆಫ್ ಡಿಸ್ಟೆನ್ಸ್, ಇನ್ ಟರ್ಮ್ಸ್ ಆಫ್ ರೀಚೆಬಿಲಿಟಿ. ಸೊ ಇವೆಲ್ಲ ಅಂಶಗಳನ್ನ ನಾವು ಹೋಗಲಾಡಿಸೋದಕ್ಕೆ ಹುಟ್ಟು ಹಾಕಿರುವಂತಹ ಪರಿಕಲ್ಪನೆಗಳಿದೆಯಲ್ಲ, ಅದು ನಾವು ಮೊಬೈಲ್ ಲರ್ನಿಂಗ್ ಅಂತ ಹೇಳ್ತೀವಿ.
ಸೊ ಹಾಗಾಗಿ ಎಫೆಕ್ಟಿವ್ ಟೀಚಿಂಗ್ ಲರ್ನಿಂಗ್ ಎಕ್ಸ್ಪೀರಿಯನ್ಸಸ್ಗಳನ್ನ ನಾವು ಹೆಚ್ಚಿಸೋದಕ್ಕೆ ಉಂಟು ಮಾಡೋದಕ್ಕೆ ನಾವು ಏನೆಲ್ಲ ಪೆಡಾಗಾಜಿಕಲ್ ಯೂಸ್ ಮಾಡ್ತೀವಲ್ಲ ಆ ಪೆಡಾಗಾಜಿಕಲ್ ಯೂಸು ನಾವು ಡಿವೈಸ್ಗಳಿಂದ ಯೂಸ್ ಮಾಡ್ತಾ ಇದೀವಿ ಅಷ್ಟೇ ಇಲ್ಲಿ ನಾನೊಂದು ಡಿವೈಸ್ ಯೂಸ್ ಮಾಡ್ತಾ ಇದ್ದೀನಿ ನೀವೊಂದು ಡಿವೈಸ್ ಯೂಸ್ ಮಾಡ್ತಾ ಇದ್ದೀರಿ ನಮ್ಮ ಎರಡು ಇಬ್ಬರ ಮಧ್ಯೆ ಒಂದು ಕಮ್ಯುನಿಕೇಷನ್ಗೆ ಒಂದು ಆಸ್ಪೆಕ್ಟ್ ಇದೆ ಒಂದು ಸಾಧನ ಇದೆ ಅದು ಇಂಟರ್ನೆಟ್ ಆಗಿದೆ ಹಾಗಾಗಿ ಅವೆಲ್ಲವುಗಳನ್ನ ಬಳಸ್ಕೊಂಡು ನಿಮ್ಮ ಕಲಿಕಾ ಅನುಭವಗಳನ್ನ ಹೆಚ್ಚಿಸುವಂತದ್ದು ಇದೆಯಲ್ಲ ಅದನ್ನೇ ಮೊಬೈಲ್ ಲರ್ನಿಂಗ್ ಅಂತ ಹೇಳ್ತೀವಿ ಸೊ ಹಾಗಾಗಿ ಮೊಬೈಲ್ ಲರ್ನಿಂಗ್ ಅಂದ್ರೆ ಬರೀ ಮೊಬೈಲ್ ಡಿವೈಸಸ್ ಅಷ್ಟೇ ಅಲ್ಲ ಅಥವಾ ಮೊಬೈಲ್ ಫೋನ್ ಅಷ್ಟೇ ಅಲ್ಲ ಅಥವಾ ಮೂಮೆಂಟ್ ಇದ್ದಾಗ ಅಷ್ಟೇ ಅಲ್ಲ ಬೇರೆ ಯಾವ ಫಾರ್ಮಲ್ಲೂ ಕೂಡ ಡಿಸ್ಟನ್ಸ್ ಇನ್ಸೆನ್ಸಿಟಿವ್ ಇದ್ದಾಗ ಆಮೇಲೆ ಟೈಮ್ ಇನ್ಸೆನ್ಸಿಟಿವ್ ಇದ್ದಾಗ ಮತ್ತೆ ಇಂಡಿವಿಜುವಲೈಸ್ಡ್ ಆಗಿ ಕಲಿಯೋದಕ್ಕೆ ಅನುವು ಮಾಡಿಕೊಟ್ಟಾಗ ಇರುವಂತಹ ಎಲ್ಲ ಅವಕಾಶಗಳು ಮೊಬೈಲ್ ಲರ್ನಿಂಗ್ ನ ಭಾಗವಾಗಿ ಇರ್ತವೆ ಸೊ ಎಲೆಕ್ಟ್ರಾನಿಕ್ ಫಾರ್ಮ್ ಅಂದ್ರೆ ತುಂಬಾ ವ್ಯಾಪಕವಾಗಿ ಇರುವಂತದ್ದು ಅದರ ಭಾಗವಾಗಿ ನಾವು ಮೊಬೈಲ್ ಲರ್ನಿಂಗ್ ಅನ್ನ ಬಳಸ್ತಾ ಇದ್ದೀವಿ ಓಕೆ ಸೊ ದೀಸ್ ಆರ್ ಫ್ಯೂ ಆಫ್ ದ ಮಿಸ್ಕನ್ಸೆಪ್ಷನ್ಸ್ ವಿ ಹ್ಯಾವ್ ಇನ್ ರಿಲೇಷನ್ ಟು ದ ಮೊಬೈಲ್ ಫೋನ್ಸ್ ಅಂತ ಹೇಳ್ತೀವಿ ಯಾಕೆ ಅಂತಂದ್ರೆ ಎಷ್ಟೋ ಬಾರಿ ಡಿಸ್ಟೆನ್ಸ್ ಮೋಡಲ್ಲಿ ವಿಶೇಷವಾಗಿ ಮತ್ತು ಫೇಸ್ ಟು ಫೇಸ್ ಕ್ಲಾಸ್ ರೂಮ್ ಎನ್ವಿರಾನ್ಮೆಂಟ್ಸ್ ಅಲ್ಲಿ ಕೂಡ ಈಗ ಎಂ ಲರ್ನಿಂಗ್ ಅನ್ನು ನಾವು ಬಳಸ್ತಾ ಇದ್ದೀವಿ ಕ್ಲಾಸ್ ರೂಮ್ನ ಭಾಗವಾಗಿಯೂ ಕೂಡ ಎಂ ಲರ್ನಿಂಗ್ ಅನ್ನು ಬಳಸ್ತಾ ಇದ್ದೀವಿ ಹಾಗಾಗಿ ಈಗ ಆನ್ಲೈನ್ ಲರ್ನಿಂಗ್ ಅಂತ ನಾವೇನ್ ಹೇಳ್ತೀವೋ ಆನ್ಲೈನ್ ಲರ್ನಿಂಗ್ ನ ಭಾಗವಾಗಿಯೂ ಕೂಡ ಒಂದು ವಿಧವಾಗಿಯೂ ಕೂಡ ಎಂ ಲರ್ನಿಂಗ್ ಅನ್ನ ಬಳಸ್ತಾ ಇದ್ದೀವಿ ಸೊ ಹಾಗಾಗಿ ಇವೆಲ್ಲ ಆಸ್ಪೆಕ್ಟ್ಸ್ಗಳನ್ನ ನಾವು ಬಳಸೋದಕ್ಕೆ ಸಾಧ್ಯವಾಗುವಂತದ್ದು ಇದೆಯಲ್ಲ ಅದೆಲ್ಲವೂ ಕೂಡ ಎಂ ಲರ್ನಿಂಗ್ ಅಂತ ಹೇಳ್ತೀವಿ ಓಕೆ ಸೊ ಹಾಗಾಗಿ ಎಂ ಲರ್ನಿಂಗ್ ಅಂದ್ರೆ ಏನ್ ಹೇಳ್ಬೋದು ಅಂದ್ರೆ ಎನಿ ಫಾರ್ಮ್ ಆಫ್ ಲರ್ನಿಂಗ್ ದಟ್ ಟೇಕ್ ಸ್ಪೇಸ್ takes place using a mobile device is M learning. Any form of learning that takes place using a mobile device is a M learning, whether on the move or static. ಅದು ಮೂಮೆಂಟಲ್ ಆದರೂ ಆಗಿರಲಿ ಸ್ಟಾಟಿಕ್ ಆದ್ರೂ ಅಂದ್ರೆ ಒಂದೇ ಕಡೆ ಏನಾದ್ರೂ ಇರಲಿ ವೆದರ್ ಇನ್ ಫಾರ್ಮಲ್ ಆರ್ ಇನ್ ಫಾರ್ಮಲ್ ಸೆಟ್ಟಿಂಗ್ಸ್ ವೆದರ್ ವರ್ಕಿಂಗ್ ಕೊಲಾಬೊರೇಟ್ಲಿ ಆರ್ ಅಲೋನ್ ಅದು ವೈಯಕ್ತಿಕವಾಗಾದ್ರೂ ಕಲೀಲಿ ಗುಂಪಲ್ಲಾದ್ರೂ ಕಲೀಲಿ ಫಾರ್ಮಲ್ ವೇ ಆದ್ರೂ ಕಲೀಲಿ ಇನ್ಫಾರ್ಮಲ್ ವೇ ಆದ್ರೂ ಕಲೀಲಿ ಮೂಮೆಂಟ್ ಅಲ್ಲಾದ್ರೂ ಕಲೀಲಿ ಸ್ಟಾಟಿಕ್ ಅಲ್ಲಾದ್ರೂ ಕಲೀಲಿ ಯಾವುದೇ ಒಂದು ಮೊಬೈಲ್ ಡಿವೈಸ್ ಅನ್ನ ಕಲಿಕೆಗೆ ಬಳಸುವಂತಹದಿದೆಯಲ್ಲ ಅದನ್ನ ನಾವು ಎಂ ಲರ್ನಿಂಗ್ ಅಥವಾ ಮೊಬೈಲ್ ಲರ್ನಿಂಗ್ ಅಂತ ಗಾಟ್ ದ ಆಸ್ಪೆಕ್ಟ್ ದಿಸ್ ಈಸ್ ವಾಟ್ ಮೊಬೈಲ್ ಲರ್ನಿಂಗ್ ಈಸ್ ಸೊ ಹಾಗಾಗಿ ಮಿಸ್ಕನ್ಸೆಪ್ಷನ್ಸ್ಗಳು ಬೇಡ